ಸೌಬಲರಾಜ ಶಕುನಿ, ಅಂದು ನಿನ್ನ ಸಹೋದರರ ಸಮ್ಮುಖದಲ್ಲಿ ದುರ್ಯೋಧನನನ್ನು ಆತನ ವಂಶವನ್ನು ನಿರ್ವಂಶ ಮಾಡುತ್ತೇನೆಂದು ನೀನು ಗೈದ ಶಪಥವೇನಾಯಿತು? ನಿನ್ನ ಪ್ರತಿಜ್ಞೆಗೇನಾಯಿತು? ನಿನ್ನ ರೋಷವೇನಾಯಿತು ಶಕುನಿ? ಅಸಂಬದ್ಧ ಪ್ರಲಾಪ ಅಡಗಲೇ. ಈ ಸೌಬಲರಾಜ ಶಕುನಿಯ ಆಶ್ವಾಸನೆಯನ್ನೇ ಅವಹೇಳನ ಮಾಡುತ್ತಿರುವ ಅಧಮ ಮರುಳುಗಳೇ ಸಾದ್ದು. ಏನೀ ಕುಕ್ಷಿ ಬಗೆವ ಕುಹಕ ಕಂಟಕದ ಕರ್ಕಶಕೇಕೆ? ಏನೀ ಪ್ರಳಯೋಗ್ನೆ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತ ತಾಂಡವ? ಅಖಂಡ ಭರತ ಖಂಡಕ್ಕೆ ಕೂಟದ ಕುಕ್ಷಿಕತೆಯ ಪ್ರವೀಣ ಮಾತ್ಸರ್ಯದ ಮಹಾದಿಪುಣ ಈ ಸೌಬಲರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ದುರ್ಯೋಧನ, ನನ್ನೀ ದೇಹದಲ್ಲಿ ದಗದಗನೆ ಎದ್ದು ಉರಿಯಲಾರಂಭಿಸುತ್ತಿದೆ. ದಗದಗ ದಗದಗ ದಗದಗನೆತ್ತಿದೆ ದೇಶ ಜೋಲೆ ದಹಿಸುತ್ತಿ ಲೋಕ ಕರಾಳೆ. ದಗದಗನೆತ್ತಿದೆ ದೇಶ ಜ್ವಾಲೆ ದಹಿಸುತ್ತಿದೆ ಲೋಕ ಕರಾಳೆ. ಅರಳಿದ ದಾಹವು ಎಲ್ಲೆಲ್ಲೋ ಉಳಿಯುವುದೆಂತಿದೆ ಕುರುವಂಶಜರು. ಅರಳಿದ ದಾಹವು ಎಲ್ಲೆಲ್ಲೋ ಉಳಿಯುವುದೆಂತಿದೆ ಕುರುವಂಶಜರು. ದಗದಗ ದಗದಗ ದಗದಗನೆತ್ತಿದೆ ದೇಶ ಜ್ವಾಲೆ ದಹಿಸುತ್ತಿದೆ ಈ ಲೋಕ ಕರಾಳೆ. ನೂರ್ವರಲೊಬ್ಬನೆ ಉಳಿದಿದನೀಗ ತೀರಿಸಲನ್ನು ಚಾಲವ ಬೇಗ. ನೂರ್ವರಲೊಬ್ಬನೆ ಉಳಿದಿದನೀಗ ತೀರಿಸಲನ್ನು ಜರ ಸಾಲವ ಬೇಗ. ಎಮ್ಮರವಾಗುವುದು ಎಣ್ಣೆಯ ಸೇಡು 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 ಸೇಡು. ಎಮ್ಮರವಾಗುವುದು ಎಣ್ಣೆಯ ಸೇಡು ಸ್ಮಶಾನಗೊಳುಪಿವೆ ಕೌರವ ನಾಡು. ಎಮ್ಮರವಾಗುವುದು ಎಣ್ಣೆಯ ಸೇಡು ಸ್ಮಶಾನಗೊಳುಪಿವೆ ಕೌರವ ನಾಡು. ದಗದಗ ದಗದಗ ದಗದಗನೆತ್ತಿದೆ ದ್ವೇಷ ಜ್ವಾಲೆ ಬೀಸುತ್ತಿದೆ ಈ ಲೋಕ ಕರಾಳೆ. ದಗದಗ ದಗದಗ. ದುರ್ಯೋಧನ, ದುರ್ನೀತ, ದುರ್ಜಾತ, ದುರುಳ ದುರ್ಯೋಧನನೇ, ನನ್ನ 99 ಮಂದಿ ಸಹೋದರರನ್ನು, ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ವಿಚಿತ್ರವಾದ ಹಿಂಸೆಯನ್ನು ಸ್ಮರಿಸಿಕೊಂಡರೆ ನನ್ನ ಗುಂಡಿಗೆಯೇ ನಡುಗುತ್ತಿರುವುದು, ನನ್ನ ಕೈಕಾಲುಗಳು ಕಂಪಿಸುತ್ತಿರುವವು, ನನ್ನ ರಕ್ತವೇ ಕುದಿಯುತ್ತಿರುವುದು. ದುರ್ಯೋಧನ, ನನ್ನ ಹತಭಾಗ್ಯ ಸಹೋದರರಿಗೆ ದಿನಕ್ಕೊಂದು ಇಡೀ ಅನ್ನ, ಒಂದು ಒಳಲೆ ನೀರನ್ನು ಕೊಡುತ್ತಿದ್ದೆ. ಅದೆಲ್ಲವನ್ನು ನನ್ನ ಸಹೋದರರು ನನಗಿಟ್ಟು ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗೆ ಹತರಾದರು. ದುರ್ಯೋಧನ, ಒಬ್ಬೊಬ್ಬರಾಗೆ ಹತರಾದರು. ಆ ದಾರುಣ್ಯ ದೃಶ್ಯವು ಈಗಲೂ ನನ್ನ ಸುತ್ತಿಪಡದಲ್ಲಿ ಹಚ್ಚಳಿಯದೆ ನಿರಂತರ ಬಡಾಗ್ನಿ ಜ್ವಾಲೆಯಿಂದ ನೊಂದು ಬೆಂದು ಕುಶನಾಗಿದ್ದೇನೆ. ದುರ್ಯೋಧನ,
ನನ್ನ ಈ ದೇಹವನ್ನು ಅಣುವಾಗಿ ತುಂಡರಿಸಿದರು. ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತವೆಂಬ ಮಾತ್ಸರ್ಯದ ಹೊರತಾಗಿ ಮತ್ತೆ ಯಾವ ಆಸೆ ಆಕಾಂಕ್ಷೆಗಳು ನನ್ನರಸಲು ಅಸಾಧ್ಯ, ನನ್ನರಸಲು ಅಸಾಧ್ಯ. ದುರ್ಯೋಧನ, ಅಧಿಕಾರಕ್ಕಾಗಿ ಆಸೆ ಪಡುತ್ತಿರುವೆಯಾ? ಎಷ್ಟು ದಿನ ತಾನೇ ಇರುವುದು ನಿನ್ನ ಅಧಿಕಾರ? ಅಧಿಕಾರ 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 ಮತದಿಂದ ಕೊಪ್ಪಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ಕಹಿ ನಾನು ನೋಡುವೆ. ಅಧಿಕಾರ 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 ಮತದಿಂದ ಕೊಪ್ಪಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ಕಹಿ ನಾನು ನೋಡುವೆ. ಶೂರಧನವನಿಡು ಅತಿಯಾಸೆ ತುಂಬಿರುವುದು ನಿನ್ನ ಮನದಲ್ಲಿ, ಅತಿಯಾಸೆ ತುಂಬಿರುವುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ಅತಿಯಾಸೆ ತುಂಬಿರುವುದು ನಿನ್ನ ಮನದಲ್ಲಿ, ನಿನ್ನ ಕುಲನೋಷ ಗೈಯುವುದೇ ನನ್ನ ಮನದಲ್ಲಿ. ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಮತದಿಂದ ಕೊಪ್ಪಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ಕಹಿ ನಾನು ನೋಡುವೆ. ಶೂರಧನುವನ್ನು ಹಿಡಿದು ನಿಲ್ಲೋ ವೀರಪಾತನು, ಬಲೆ ಪಾತ ಬಲೆ. ಶೂರಧನುವನ್ನು ಹಿಡಿದು ನಿಲ್ಲೋ ವೀರಪಾತನು, ಅನ್ಯಾಯವಾಗಿ ಪ್ರಾಣ ಬಿಡೋ ಸೂತ ಕರ್ಣನು. ಪಾಪ ಕರ್ಣ, ಶೂರಧನುವನ್ನು ಹಿಡಿದು ನಿಲ್ಲೋ ವೀರಪಾತನು, ಅನ್ಯಾಯವಾಗಿ ಪ್ರಾಣ ಬಿಡೋ ಸೂತ ಕರ್ಣನು. ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ಸಿಡಿದೆದ್ದು ನಿಲ್ಲುವನು ಭೀಮಸೇನನು. ತನ್ನ ಗದೆಯಿಂದ ನಿನ್ನ ತೊಡೆಯ ಕೊಟ್ಟಿಕೊಳ್ಳುವನು. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಮತದಿಂದ ಕೊಪ್ಪಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ಕಹಿ ನಾನು ನೋಡುವೆ. ದುಷ್ಟ ದುರ್ವಿಧಿಯಿಂದ ಅಟ್ಟಹಾಸದಿಂದ ಮೆಟ್ಟಿ ಮೆರೆಯುವ ದುರುಳ ದುರ್ಯೋಧನನೇ, ಕೇಳು. ನಿನ್ನಂತೆ ನಾನು ಸಹ ಏಕಚಕ್ರಾಧಿಪತ್ಯವನ್ನೇ ವಹಿಸಿಕೊಂಡು ಸಮಂತ ಸಾಮ್ರಾಜ್ಯರನ್ನು ಓಲೈಸಿಕೊಂಡು ರಾಜ್ಯಭಾರ ಮಾಡಬಹುದಾಗಿತ್ತು. ಸುಗ್ರೀವಾವರಿಗೆ ಜಯವಾಗಲಿ, ಸುಗ್ರೀವಾವರಿಗೆ ಜಯವಾಗಲಿ, ಸುಗ್ರೀವಾವರಿಗೆ ಜಯವಾಗಲಿ.
ಚಕ್ರಾಧಿಪತ್ಯವನ್ನೇ ವಹಿಸಿಕೊಂಡು ರಾಜ್ಯಭಾರ ಮಾಡಬಹುದಾಗಿತ್ತು. ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲ ಗಾಳಿಗೋಪುರವಾಯಿತು. ದುರ್ಯೋಧನ, ಗಾಳಿಗೋಪುರವಾಯಿತು. ಆದರೂ ಚಿಂತೆ ಇಲ್ಲ, ನಿನ್ನೊಡನೆ ಸೇರಿಕೊಂಡು ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು ಎಂಬ ಮಾತು ನಿನ್ನಂತ ಮೋಸಗಾರನಿಗೆ ಮೋಸದಿಂದಲೇ ನಾಶ ಮಾಡಬೇಕು ಎಂಬ ಹಿರಿಯರ ನಾಣ್ಣುಡಿಯಂತೆ ಅಡಿಗಡಿಗೂ ಅಡ್ಡದಾರಿಗೆಳೆದು ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು ರಕ್ತದ ಮಡಿಲಲ್ಲೇ ಮುಳುಗಿಸಬೇಕು, ರಕ್ತದ ಮಡಿಲಲ್ಲೇ ಮುಳುಗಿಸಬೇಕು. ಅಳಬೇಡಿರೋ ಸೋದರರೇ, ನಾನ್ ಕೇಳಲಾರೇನು ಹೀರೋದನ. ಅಳಬೇಡಿ, ಅಳಬೇಡಿರೋ ಸೋದರರೇ, ನಾನ್ ಕೇಳಲಾರೇನು ಹೀರೋದನ, ನಾನ್ ಕೇಳಲಾರೇನು ಹೀರೋದನ. ದಿನಕ್ಕೊಂದು ಇಡೀ ಅನ್ನ ಅನುವಿನೆಂ ಕೊಡುತ್ತಲೇ, ದಿನಕ್ಕೊಂದು ಇಡೀ ಅನ್ನ ಅನುವಿನೆಂ ಕೊಡುತ್ತಲೇ ಮರಣವ ಗೈಸಿದನೆ ಪಾಪಿ, ಮರಣವ ಗೈಸಿದನೆ. ಕಾರಾಗೃಹದಲ್ಲೇ ಕೊನೆ ಮಾಡಿದನೆ, ಕಾರಾಗೃಹದಲ್ಲೇ ಕೊನೆ ಮಾಡಿದನೆ. ಪತನವ ಗೈದನೆ ಎನ್ನಯ ವಂಶವ, ಪತನವ ಗೈದನೆ ಎನ್ನಯ ವಂಶವ. ಇಂಥ ಪಾಪಿಯು ಎಂದಿಗೂ ಬಿಡೆನು ನಿಮ್ಮಯ ತೇಡ ತೀರಿಸದೆ, ಇಂಥ ಪಾಪಿಯು ಎಂದಿಗೂ ಬಿಡೆನು ನಿಮ್ಮಯ ತೇಡನು ತೀರಿಸುವೆ. ದುರ್ಯೋಧನನ ವಂಶವ ತೊಳೆಯುತ್ತ ರಕ್ತದ ಕೋಡಿಯನ್ನು ಅರಿಸುವೆ, ದುರ್ಯೋಧನನ ವಂಶವನ್ನೊಳೆಯುತ್ತ ರಕ್ತದ ಕೋಡಿಯನ್ನು ಅರಿಸುವೆನು. ನಿಮ್ಮಯ ಸೇಡಿನ ಕಿಡಿಯನ್ನು ಸುಡುವೆನು ಕೌರವರ ವಂಶವನು. ನಿಮ್ಮಯ ಸೇಡಿನ ಕಿಡಿಯನ್ನು ಚೆಲ್ಲಿ ಸುಡುವೆನು ಕೌರವರ ವಂಶವನು. ಅಳ್ಳಬೇಡಿರೋ ಸೋದರರೇ, ನಾನ್ ಕೇಳಲಾರೇನೋ ಹೀರೋದನ, ನಾನ್ ಕೇಳಲಾರೇನೋ ಹೀರೋದನ. ಅಳಬೇಡಿ, ಅಳಬೇಡಿ ನನ್ನ ತಭಾಗ್ಯ ಸಹೋದರರೇ. ದುರ್ಯೋಧನನ 99 ಮಂದಿ ಸಹೋದರರ ಚಿನ್ನ ಮುಂಡಗಳಿಂದ ನಿಮ್ಮನ್ನು ನಿರಂಜನನಾಗಿ ಮಾಡುವೆನು. ಕೌರವೇಶ್ವರ, ನರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದ ಆಗುವ ಹಿಂಸೆಯು ಅತಿ ಭಯಂಕರವೆನಿಸಬೇಕು. ತಾಯಿಯ ಕಣ್ಣೀರಿನಿಂದಲೇ ತಾಯಿಯು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಮಾಡಿ ಪುತ್ರ ಶ್ಲೋಕದಿಂದ
ಒಂದೇ ಒಂದು ತಟ್ಟು ಕಣ್ಣೀರಿಡುವರಂತೆ ಮಾಡಿ ನರಕದ ಮಾರ್ಗವನ್ನೇ ಹಿಡಿಸುವೆನು. ನರಕದ ಮಾರ್ಗವನ್ನೇ ಹಿಡಿಸುವೆನು. ಯಾರಿಗೆ ನರಕದ ಮಾರ್ಗ? ನಿನ್ನಗೆ ಯಾಸಕನಿ ಗೌರವೇಶ್ವರ, ನಿನಗಲ್ಲವಯ್ಯ. ಆ ಪಾಂಡರು ಅನ್ನುವಷ್ಟರಲ್ಲಿ ತಮ್ಮ ಆಗಮನ. ನಾನು ಮಾಡುವ ಕಾರ್ಯವು ಯುಕ್ತವೇ ಶಕುನಿ. ಚಿಂತೆ ಯಾಕೆ ಗುರುರಾಜ? ಜಯದ್ರಥ ಕುತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರಾಗಿ ಬರುತ್ತಿರುವರೆಂದು ಈ ದಿನ ದೂತನು ಸಮಾಚಾರ ತಂದನಲ್ಲಯ್ಯ. ನಾನು ಅದಕ್ಕಾಗಿ ಚಿಂತಿಸುವುದಿಲ್ಲ ಶಕುನಿ. ಈ ದುರ್ಯೋಧನ ಅಸಹಾಯ ಸೂರನು ತನ್ನೆರಡು ತೋಲ್ಬಲಗಳಿಂದ ಸಮಸ್ತ ಸೈನ್ಯವನ್ನು ಎದುರಿಸಬಲ್ಲ. ಆದರೆ ಜ್ಞಾತಿ ಹಿಂಸೆ, ಸಯೂತ ಕಲಹ ಇವು ಉಚಿತವೇ ಶಕುನಿ. ಆ ದಿನ ನಾನು ದ್ವಾರಕೆಗೆ ಹೋಗಿದ್ದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟು ವಿಧವಾಗಿ ಹೇಳಿದರು. ನಾನು ಆದರ ಅವನ ಮಾತುಗಳನ್ನು ಅಭಿಮಾನದಿಂದ ನಿರಾಕರಿಸಿದನು ಶಕುನಿ, ಅಭಿಮಾನದಿಂದ ನಿರಾಕರಿಸಿದನು. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಅವನ ಮಾತು ಪರಿಹಗ್ಗವೇ ಸುಯೋಧನ. ಕೃಷ್ಣನು ಹಸ್ತಿನಾವತಿಗೆ ಬಂದಿರುವಂತೆ ನಾಡಿನ ಪ್ರಾತಃ ಕಾಲ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವಂತೆ ಅಣ್ಣ. ಶಾಂತಿ ಸಂಧಾನ ನೋಡಿದೆ ಅಣ್ಣ ಅವನ ಅಟ್ಟಹಾಸ ಪ್ರದರ್ಶನ. ಏನು ಸಹೋದರ? ಕೃಷ್ಣನ ಹಸ್ತಿನಾವತಿಯಲ್ಲಿ ಸಹೋದರ. ಹಾಗಾದ್ರೆ ನಡೆ ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸು. ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವಂತೆ ಕಾಣುತ್ತಿಲ್ಲ. ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ವಿಧುರ ಮನೆಗೆ ಹೋಗಿ ಎಷ್ಟೊಂದು ಅವಹೇಳನ. ಇದು ಅವಹೇಳನಲ್ಲ ಸಹೋದರ, ಯದುಪತಿಯು ಭಕ್ತ ಪ್ರವಾದಿಯನು. ಈ ದಿನ ಆತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಸಹೋದರ, ಕುರುಚಲವೆಂಬ ಗದೆ ಹಿಡಿದು ಆ ಬಂಡ ಭೀಮನ ಬಿಸಿ ರಕ್ತ ಪಾನ ಮಾಡದೆ ಬಿಡುವುದಿಲ್ಲ. ಪಾಂಡವರ ಗರ್ವ ಗಗನಕ್ಕೇರಿದೆ. ದ್ವೇಷಕ್ಕೆ ದ್ವೇಷ, ರಕ್ತಕ್ಕೆ ರಕ್ತ. ಇದೇ ನನ್ನ ಕೊನೆಯ ಸಂದೇಶ. ಆ ಕಳ್ಳ ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ. ನೋಡಿದೆ ಅಣ್ಣ.
ಎಚ್ಚರಿಕೆ ಅಣ್ಣ ಎಚ್ಚರಿಕೆ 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 ಅಣ್ಣ ಎಚ್ಚರಿಕೆ ಎಚ್ಚರಿಕೆ ವಿನಾಶವಾಗುವ ಕಾಲವು ಬಂದಿದೆ ಎಚ್ಚರಿಕೆ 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 ಅಣ್ಣ ಎಚ್ಚರಿಕೆ ಎಚ್ಚರಿಕೆ ಅಣ್ಣ ಕನ್ನಯ್ಯರ ಆ ಬಲ್ಲನ ಮರ್ಮ ತಿಳಿಯದೆ ಪರಿಸುತ್ತದೆ ಕನ್ನಯ್ಯರ ಆ ಬಲ್ಲನ ಮರ್ಮ ತಿಳಿಯದೆ ಪರಿಸುತ್ತದೆ ಎಚ್ಚರಿಕೆ ಎಚ್ಚರಿಕೆ ಅಣ್ಣ ಎಚ್ಚರಿಕೆ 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 ಅಣ್ಣ ಎಚ್ಚರಿಕೆ ಎಚ್ಚರಿಕೆ ದುಶಾಸನ ದುಶಾಸನ ನೋಡಿದೆ ಮಾವ, ನನ್ನ ತಮ್ಮನ ಕ್ರೋಧಾಗ್ನಿಯ ಸ್ವರೂಪವನ್ನು ಮತಗಳೆಷ್ಟಿದ್ದರೂ ಸಿಂಹಕ್ಕೆ ಸರಿಸಾಟಿಯಾಗಬಲ್ಲದೆ. ಸಹೋದರ ಮಾವ, ಆತನನ್ನು ಸಮಾಧಾನ ಪಡಿಸು, ಒಂದೊಂದು ಸಾರಿ ದುಸ್ಸಾಹವೆನಿಸುವುದು. ಈಗೇನು ಮಾಡುವುದು ಮಾವ? ಸುಯೋಧನ, ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಅವನ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಯಾರು ಅವನನ್ನು ಆಗಿದ್ದರೆ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರನ ಮುರುಕುಜೋಪಡಿಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲೇ ಸಹಿಸಲಾರದಷ್ಟು ಅಪಮಾನ. ಭಕ್ತಿ ವೈರಾಗ್ಯ ನೆಪದಿಂದ ವಂಚಿತನಾಗಿ ಈ ಅಪಮಾನವನ್ನು ಹೇಗೆ ತಾನೇ ಸಹಿಸುವೆ ಸುಯೋಧನ? ಕೃಷ್ಣನಲ್ಲಿ ಇಷ್ಟೊಂದು ದ್ವೇಷವೇಕೆ ಮಾವ? ಅದಕ್ಕೊಂದು ಉದ್ದೇಶವಿತ್ತು. ಆತನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಅವನ ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನ ಮಾಡಲೆಂದೇ ಅವತರಿಸಿರುವನು. ಯಾರು ಅವನ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಭಗವಂತನ ಅವತಾರವೆಂದು ಪೂಜಿಸುವರು ಅವರನ್ನೇ ಧ್ವಂಸ ಮಾಡಿಬಿಡುವನು. ಕೃಷ್ಣ, ಕಂಸ, ಶಿಶುಪಾಲ, ಜರಾಸಂಧರರು ನಿನಗೆ ಎಂಥ ಆಪ್ತ ಮಿತ್ರರಾಗಿದ್ದರು. ಕಾರಣವಿಲ್ಲದೆ ಸಂವರಿಸಿ ಕಂಸನನ್ನು ವಧಿಸಿ ಅರಳು ಮರಳು ಮುದಕನಾದ ವಗ್ರಸೇನನನ್ನು ಸಿಂಹಾಸನ ನೆಪ ಮಾತ್ರಕ್ಕೆ ಸಿಂಹಾಸನ ಮೇಲೆ ಕುಳ್ಳರಿಸಿರುವನು. ಸಹೋದರರ ಸುರಪಾನದಿಂದ ಪ್ರಮುಕ್ತನನ್ನಾಗಿ ಮಾಡಿ ತನ್ನ ಯಾದವ ವಂಶದ ರಾಜ್ಯ ಲಕ್ಷ್ಮಿಯನ್ನು ಕೈವಶ ಮಾಡಿಕೊಂಡವನು. ಇಂಥವನಿಗೆ ರಾಜ್ಯ ಮನ್ನಣೆ ಕೌರವೇಶ್ವರ. ಆ ದಿನ ನಾನು ದ್ವಾರಕೆಗೆ ಹಾಗಾದರೆ ಆ ದಿನ ನನ್ನನ್ನು ಹೇಗೆ ದ್ವಾರಕೆಗೆ ಇಳಿಸಿದೆ? ಆ ನಂದಗೋಪಾಲನ ಮನೆಯ ಬಾಗಿಲ ನಿಂತು ಯುದ್ಧ ಸಹಾಯ ಮಾಡುವುದು ಧರ್ಮವೇ ಮಾವ? ಇದೊಂದು ಉಚಿತವಾದ ಕಾರ್ಯವೇ? ಅದಕ್ಕೊಂದು ಉದ್ದೇಶವಿತ್ತು ಕುರುರಾಜ. ಏನೋ ಆ ಉದ್ದೇಶ? ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ ಅವನ ವಿಜಯೋನ್ಮತ್ತ ಯಾದವ ಸೈನ್ಯ. ಕೃಷ್ಣ, ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕೆಂದು ಕೇಳಬೇಕಾಗಿತ್ತು. ಆದರೆ ಆ ಕೃಷ್ಣನು ಅರ್ಜುನನು ಆ ಸಂಕಟದಿಂದ ಪಾರು ಮಾಡಿದನು. ಈಗ ಎಲ್ಲವೂ ಸರಿಯಾಗಿದೆ. ಕೃಷ್ಣನ ಮೇಲೆ ಇಷ್ಟೊಂದು ದೇಶವೇಕೆ ಶಕುನಿ? ಕೃಷ್ಣನು ನೀನು ಹೇಳಿದಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲೆ ಕೋಪದಿಂದ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಶಕುನಿ? ಪಾಂಡವರನ್ನು ಕೃಷ್ಣನಿಂದ ದೂರ ಮಾಡಲಾಗದು. ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು. ನೀನೇನಾದರೂ ಸಂಧಾನಕ್ಕೆ ಸಮ್ಮತಿಸಿ ಪಾಂಡವರಿಗೆ ಆಶಯ ಕೊಟ್ಟಿದ್ದೆ ಆದರೆ ನಿನ್ನ ವಿನಾಶಕ್ಕೆ ನೇನೆಯ ಪಗಡೆ ಆಟದಲ್ಲಿ ಸೋತಾಗಲೇ ಅವರ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಅದನ್ನು ಪುನಃ ಪಡೆಯಬೇಕಾದರೆ ರಣಕ್ಷೇತ್ರದಲ್ಲಿ ಸೆಣಸಿ ಜಯ ಲಕ್ಷ್ಮಿಯ ಕೈ ಹಿಡಿಯದೆ ಅದನ್ನು ಬಿಟ್ಟು ಮೇಲಿಂದ ಮೇಲೆ ದೈನ್ಯ ವೃತ್ತಿ ಯಾಕೆ? ದೇಹಿ ದೇಹಿ ಎಂದು ಸರಿ ಹಾಗಿದೆ ಸೋಮರಾಜ. ನಿನ್ನ ಹೊರತು ಒಂದು ಸೂಜಿ ಮನೆಯಷ್ಟು ಕಾರ್ಯವನ್ನು ಮಾಡುವುದಿಲ್ಲ. ನಡಮಾವ. ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಬಾರಿಗೂ ಪ್ರತಿಷ್ಠೆಯನ್ನೇ ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತ್ತ ಆ ವಿಚಾರದಲ್ಲಿ ನನ್ನದೊಂದು ಸಲಹೆ. ಎದೇನು ಮಾವ? ಯಥಾ ಸಮಯ ಬಂದಾಗ ವಿಜ್ಞಾಪಿಸಿಕೊಳ್ಳೋಣ. ಈಗ ನೀನು ಇನ್ನ ನಡೆ. ಹಾಗೆ ಹಾಗಲಿ ಮಾವ, ನಿನ್ನ ಸಲಹೆ ಹೊರತು ಮತ್ತಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಮಾವ, ಹೋಗೋಣ.
ನಡೆ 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 ಕುರುಕುಲದ ರಣಕ್ಕಲೆ ನೀನಾಗುವೆ ರಣರಂಗದಲ್ಲಿ ನರಬಲಿ. ಬೋರ್ಗರಿವ ಬಿರುಗೋಳಿಗೆ ಸೇಡಿನ ಕಾರ್ಮೋಡವನ್ನೇ ಎಬ್ಬಿಸಿ ದೇಶಾಗ್ನಿಯೇ ಮಿಂಚಿನಂತೆ ಪ್ರಜ್ವಲಿಸಿ ಗುಡುಲು ಸಿಡಿಲುಗಳೇ ಧರೆಯನ್ನೇ ಮಿರಿಯುವಂತೆ ಮಾಡಿ ಈ ಕುರು ಸಾಮ್ರಾಜ್ಯವು ಈ ಶಕುನಿಯ ಕುತುಂಬದ ವಿಷದ ಮಳೆಗೆ ಎಂದಿಗೆ ಬತ್ತಿ ಹೋಗುವುದು. ಅಂದಿಗೆ ಈ ಸೋಬಲ ರಾಜನಿಗೆ ಆನಂದ ಪರಮಾನಂದ. ಆನಂದ ಆನಂದ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಆನಂದ ಆನಂದ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಕುರುಕ್ಷೇತ್ರದ ಸಂಗ್ರಾಮ ಕೌರವ ವಂಶವೇ ನಿರ್ನಾಮ. ಕುರುಕ್ಷೇತ್ರದ ಸಂಗ್ರಾಮ ಕೌರವ ವಂಶವೇ ನಿರ್ನಾಮ. ಪಾಂಡವರಿಗೆ ಜಯವೋ ಕೌರವರಿಗೆ ಅಪಜಯವೋ. ಪಾಂಡವರಿಗೆ ಜಯವೋ ಕೌರವರಿಗೆ ಅಪಜಯವೋ. ಆನಂದ ಆನಂದ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಕೌರವ ಕುರಿಯನ್ನು ಕೊಪ್ಪಿಸುವೆ ರಣದಲ್ಲಿ ಕುರಿಯನ್ನು ಬಲಿ ಕೊಡುವೆ. ಕೌರವ ಕುರಿಯನ್ನು ಕೊಪ್ಪಿಸುವೆ ರಣದಲ್ಲಿ ಕುರಿಯನ್ನು ಬಲಿ ಕೊಡುವೆ. ತರ್ಪಣ ನೀಡುವೆ ಸೋದರರೇ ತರ್ಪಣ ನೀಡುವೆ ಸೋದರರೇ. ನೆಮ್ಮದಿಯೊಂದಿರಿ ನೀವೀಗ ನೆಮ್ಮದಿಯೊಂದಿರಿ ನೀವೀಗ. ಆನಂದ ಆನಂದ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ. ಕೇಡಿನ ಸರ್ಪದ ಎಡೆಯೆತ್ತೆ ಸೇಡಿನ ಸರ್ಪದ ಎಡೆಯೆತ್ತೆ ಸರಸವನಾಡಲು ಬಯಸಿದೆಯಾ. ಸೇಡಿನ ಸರ್ಪದ ಎಡೆಯೆತ್ತೆ ಸರಸವನಾಡಲು ಬಯಸಿದೆಯ. ನಿನ್ನ ವಿನಾಶಕ್ಕೆ ನಾಂದಿಯ ನಾಡೆ ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ. ಆನಂದವನು ಒಂದುವೆನೋ ಆನಂದವನು ಒಂದುವೆನೋ. ಆನಂದ ಆನಂದ ಈ ಕುರುಕ್ಷೇತ್ರದಿಂದ. ಆನಂದ
ಪರಮಾತ್ಮ, ನಾನು ಮಾಡಿದ ಕರ್ಮಫಲವರು ವಿಶೇಷವಾಗಿರುವುದು. ಯಾವ ಮೈಯ ಪುರುಷನನ್ನು ನೋಡು ತನ್ನ ಅಭಯಸ್ತವನ್ನು ನನ್ನ ಮಸ್ತಿಕದ ಮೇಲೆ ಇರಿಸುವನು. ಯಾವ ಮಹಿಮಾ ಪುರುಷನನ್ನು ನೋಡಲು ಯೋಗಿಗಳು ಹಗಲಿರಲು ತಪವನ್ನು ಆಚರಿಸುತ್ತಾ ಬಳಲುತ್ತಿರುವರು. ಯಾವ ಅನಂತ ಹೃದಯದಲ್ಲಿ ಮಂಗಳ ಸ್ವರೂಪನಾದ ನೆಲೆಗೊಂಡಿರುವನೋ, ಸಕಲ ಜೀವಿಗಳಿಗೂ ಆಧಾರನು, ಸಮಸ್ತಕನು, ಕರ್ತವ್ಯನು, ಕರುಣಾನಿಧಿಯಾದ ಶ್ರೀಕೃಷ್ಣ ಪರಮಾತ್ಮ ಆ ದುರ್ಯೋಧನ ಬಳಿ ದೂತನಾಗಿ ಬರುತ್ತಿರುವಾಗ ಈ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವೆಯೇ ತಂದೆ? ಪರಮಾತ್ಮ, ನಿನ್ನ ದರ್ಶನ ಆಗುವವರೆಗೂ ಈ ಕ್ಷೀರವನ್ನು ನಿನಗರ್ಪಿಸಿ ನಾನೇ ಪಾನ ಮಾಡಿಬಿಡೇನು ದೇವ. ಕೇಳಿ ಪವಿತ್ರ ಮರ ಆಲಿಸೋ ಶೌರಿ ಮರ ಕೇಳಿ ಪವಿತ್ರ ಮರ ಆಲಿಸೋ ಪರಮಾತ್ಮ. ರುಕ್ಮಣಿಲೋಲ ಹರಿತಮಾಲ ಪರಮಾತ್ಮ, ರುಕ್ಮಣಿಲೋಲ ಹರಿತಮಾಲ ವರಗುಣಶೀಲ ವಸುದೇವ ಪಾಲ ಪರಮಾತ್ಮ. ವರಗುಣಶೀಲ ವಸುದೇವ ಪಾಲ ಪಂಡಿತಲ್ಲ ಸುದೇ ಎನ್ನಯ ನೀಡೆ ಪರಮಾತ್ಮ. ಪಂಡಿತಲ್ಲ ಸುದೇ ಎನ್ನಯ ಲೀಲೆ ಜಲೋಚನ ದರುಶನ ತೋ ಪರಮಾತ್ಮ. ನೀರ ಜಲೋಚನ ದರುಶನ ತೋ ಮರ ಕೇಳಿ ಭಕ್ತರ ಮರ ಆಲಿಸೋ ಚೌರಿ ಮರ ಕೇಳಿ ಮರ ಕೇಳಿ ಬಾರಯ್ಯ ಎನ್ನ ಮರ ಕೇಳಿ ಬಾರಯ್ಯ ಎನ್ನ ಮರ ಕೇಳಿ ಬಾರಯ್ಯ ಕೃಷ್ಣ ಕೃಷ್ಣ. ಈ ದೀನನ ಮೇಲೆ ದಯ ತೋರಿ ದರ್ಶನವಿಟ್ಟೆಯ ತಂದೆ. ನಿನ್ನ ಪಾದದ ಧೂಳಿಯಿಂದ ನನ್ನ ಕುಟರು ಪವಿತ್ರವಾಗಿರುವುದು ತಂದೆ. ನಡಿಕೊಂತಲ್ಲಿ ಪ್ರಥಮ ವಂದನವಯ್ಯ
ಪರಮ ಪುರುಷ ಪರಮಾತ್ಮ ದಶವಂದನವಯ್ಯ ದಶರಥನ ಪೋಲ್ವೇ ಪರಮಾತ್ಮ ಸಹಸ್ರವಂದನವಯ್ಯ ಶತಪತ್ರದ ನೇತ್ರ ಕೃಷ್ಣ ಪರಮಾತ್ಮ ಸಹಸ್ರವಂದನವಯ್ಯ ಸರಸಿಜಾಕ್ಷ ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ ಪರಮಾತ್ಮ ಕೋಟಿ ವಂದನವಯ್ಯ ಗೋವಿದಯ ಅರಸ ಮುಕ್ಕೋಟಿ ವಂದನವಯ್ಯ ಮುಚಕುರದ ವರದ ಅಚ್ಯುತಾನಂದ ಗೋವಿಂದ ನಮಸ್ತೆ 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 ಪರಮಾತ್ಮ ಬೆಳಗಿದ್ದಯ್ಯ ಮನ ಮಂದಿರತಿ ಪರಮಾತ್ಮ ಬೆಳಗಿದ್ದಯ್ಯ ಮನ ಮಂದಿರತಿ ಅರಸಿದಯ್ಯ ಅಂಧಕಾರ ಮನದಿ ಪರಮಾತ್ಮ ಅರಸಿದಯ್ಯ ಅಂಧಕಾರ ಮನದಿ ಬೆಳಗಿದಯ್ಯ ಮನ ಮಂದಿರದಿ ಪಲ್ಲಟಡಲೊಳ್ಳು ನೀಲೆಯಿಂದ ಲೋಲಲೋಚನೆ ಬಂದುವೆ ಪಲ್ಲಟಡಲೊಳ್ಳು ನೀಲೆಯಿಂದ ಲೋಲಲೋಚನೆ ಬಂದುವೆ ಕಡಿದು ಶಿಲೆಯಾದೆ ಚಟನ ಅರಿಯಾದೆ ಪರಮಾತ್ಮ ಕಡಿದು ಶಿಲೆಯಾದೆ ಚಟನ ಕಡದ ಅರಿಯಾದೆ ಭವ್ಯ ಮೂರುತಿಯ ಮಾಡಿದೆಯೇ ಭವ್ಯ ಮೂರುತಿಯ ಮಾಡಿದೆಯೇ ತರುಳ ಮರೆ ಕೇಳಿ ಸುರುಳ ನಿರಂಜನ ಕರುಳನ್ನು ಪರಿಚಯಿಸಿದೆಯೇ ಕರುಳ ಮರ ಕೇಳಿ ಸುರುಳ ಹಿರಣ್ಯನ ಕರುಳನ್ನು ಪರಿಚಯಿಸಿದೆಯೇ ಕರಿಯ ಮರೆ ಕೇಳಿ ಅರಿಯತಾ ಬಂದು ಮರಕರಿ ಸರಿಯನ್ನು ಬಿಡಿಸಿದೆಯೇ ಕರಿಯ ಮರೆ ಕೇಳಿ ಅರಿಯತಾ ಬಂದು ಮರಕರಿ ಸರಿಯನ್ನು ಬಿಡಿಸಿದೆಯೇ ಕರಿಯ ಎಂತ ಗುಣ ರೂಪ ನಿನ್ನದು ಮರಿಯ ಎಂತ ಗುಣ ರೂಪ ನಿನ್ನದು ಚರಣವನ್ನು ಮನದೊಳಗೆ ಭಜಿಸುವುದು ನಮೋ ನಾರಾಯಣ ನಮೋ ನಾರಾಯಣ ನಮೋ ನಾರಾಯಣ ಪರಮಾತ್ಮ ತಂದೆ ವಿದುರ ಪರಮಾತ್ಮ ನಿನ್ನ ಕೊಂಡಾಟವು ಹಾಗಿರಲಿ ನನಗೆ ಬಹಳ ಹಸಿವಾಗುತ್ತಿರುವುದು ಮೊದಲು ಏನನ್ನಾದರೂ ಆಹಾರವನ್ನು ಕೊಡು ವಿದುರ ಪರಮಾತ್ಮ ಸಕಲ ಪ್ರಪಂಚವನ್ನೇ ತನ್ನ ಉದರದೊಳಗೆ ಅಡಗಿಸಿಕೊಂಡು ಸಕಲ ಚರಾಚರ ಪರಿಪಾಲಿಸುತ್ತಿರುವ ತಮಗೆ ಈ ಅನುಸ್ವರೂಪಿಯಾದ ಏನನ್ನು ತಂದು ಕೊಡಲಿ ದೇವ ವಿದುರ ಪರಮಾತ್ಮ ನಾನಿಂದು ಕಾರ್ಯಾರ್ಥವಾಗಿ ಆ ದುರ್ಯೋಧನನ ಸಭೆಗೆ ಹೋಗುತ್ತಿರುವಾಗ ಈ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಗೆ ಕರೆತಂದಿರುವುದು ಅದಿರಲಿ ನೀನೇನು ಸಾಮಾನ್ಯನೇ ವಿದುರ ಪಡವಿಯೋಳ್ ಭಟ್ಟ ಶಿರೋಮಣಿ ನೀನು ವಿದುರ ಪಡವಿಯೋಳ್ ಭಟ್ಟ ಶಿರೋಮಣಿ ನೀನು ಬಲ್ಲೆ ನಿನ್ನಯ ಮನವಾ ವಿದುರ ಬಲ್ಲೆ ನಿನ್ನಯ ಮನವಾ ವಿದುರ ಭಕ್ತಿಯ ಪಾಠರಿ ಚಿತ್ತವನೊಲಿಸಿದೆ ವಿದುರ ಭಕ್ತಿಯ ಪಾಠರಿ ಚಿತ್ತವನೊಲಿಸಿದೆ ಎತ್ತಬೋದರು ಮನ ಎತ್ತಲೇ ಬಾರ್ಬುದು
ಎನಿಸಿದ ನೆನೆಸಿದ ಮತ್ತೆ ಸುಯೋಧನ ವಿದುರ ಶಕ್ತನೆ ನೆನೆಸಿದ ಮತ್ತೆ ಸುಯೋಧನ ಭಕ್ತನೆ ನಿನಗಿಂತ ಉತ್ತಮರಿರುವರೆ ವಿದುರ ಭಕ್ತನೆ ನಿನಗಿಂತ ಉತ್ತಮರಿರುವರೆ ಬಲ್ಲೆ ನಿನ್ನಯ ಮನವ ವಿದುರ ಬಲ್ಲೆ ನಿನ್ನಯ ಮನವ ವಿದುರ ವಿದುರ ಸತತವು ನನ್ನನ್ನೇ ಧ್ಯಾನಿಸುತ್ತಾ ಪ್ರಪಂಚದ ಭೋಗ ವಸ್ತುಗಳನ್ನೆಲ್ಲ ತೊರೆದು 40 ವರ್ಷದಿಂದಲೂ ಈ ಕುಟೀರದಲ್ಲೇ ವಾಸ ಮಾಡುತ್ತಾ ಕಾಮಕ್ರೋಧಾದಿಗಳಿಗೆ ಹೆಡೆಗೊಡದೆ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುವ ಈ ನಿನ್ನ ಭಕ್ತಿಯು ನನಗೆ ತಿಳಿಯದೆ ಅದಿರಲಿ ನನಗೇನನ್ನಾದರೂ ಆಹಾರವನ್ನು ಕೊಡು ವಿದುರ ಪರಮಾತ್ಮ. ವಿದುರ ಗೋಮಾತೆ ಕ್ಷೀರವಲ್ಲದೆ ಮೇರು ಇನ್ನೇನು ಇಲ್ಲವಲ್ಲ ದೇವ ವಿದುರ ಪರಮಾತ್ಮ. ಏನು ಕ್ಷೀರವೇ ಹಿಂದೆ ಕುಚೇಲನು ಬಹುಭಕ್ತಿಯಿಂದ ತಂದಿಟ್ಟ ಆ ಅವಲಕ್ಕಿಯ ಸಾರವು ಹಿಂದೆ ಶಬರಿಯು ರಾಮಾವತಾರದಲ್ಲಿ ಭಕ್ತಿಯಿಂದ ಕಚ್ಚಿ ನೋಡಿ ಹಾರಿಸಿಟ್ಟ ಹಣ್ಣುಗಳ ರುಚಿಯು ಇವೆರಡೂ ನನ್ನ ನೆನಪಿಗೆ ಬರುತ್ತಿರುವುದು. ಇವೆರಡಕ್ಕಿಂತ ಉತ್ತಮವಾದುದು ಆ ಕ್ಷೀರವು. ಎಲ್ಲಿ ಆ ಕ್ಷೀರವನ್ನು ಕೊಡು ವಿದುರ ಪರಮಾತ್ಮ. ವಿದುರ ಏನೆಂದು ಹೇಳಲಿ, ಈಗಿದ್ದ ಕ್ಷೀರವನ್ನು ತಮಗರ್ಪಿಸಿ ನಾನೇ ಪಾನ ಮಾಡಿಬಿಟ್ಟೆನು ದೇವ. ವಿದುರ ಪರಮಾತ್ಮ. ನನಗೆ ಅರ್ಪಿಸಿದ ಮೇಲೆ ಆ ಪಾತ್ರೆಯಲ್ಲಿ ಸ್ವಲ್ಪವಾದರೂ ಹಾಲು ಇದ್ದೇ ಇರಬೇಕಲ್ಲವೇ? ಎಲ್ಲಿ ಆ ಪಾತ್ರೆಯಲ್ಲಿ ತೆಗೆದುಕೊಂಡು ಬಾ ನೋಡೋಣ. ಹಾಗೆ ಆಗಲಿ ತಂದೆ. ಪರಮಾತ್ಮ. ವಿದುರ ಪರಮಾತ್ಮ. ಪಾತ್ರೆಯ ತಳಭಾಗದಲ್ಲಿ ಹಾಲಿದ್ದರೂ ಹಾಲಿಲ್ಲವೆಂದು ಹೇಳುತ್ತಿರುವೆಯಲ್ಲ, ಎಂತ ಮೋಸಗಾರನ, ಎಂತ ಸುಳ್ಳುಗಾರನಯ್ಯ ನೀನು. ಆ ಹಾಲಿನಿಂದ ತಮ್ಮ ತುದಿ ನೆಲೆಯ ಸಹ ನೆನೆಯುವಂತಿಲ್ಲವಲ್ಲ ದೇವ. ಏಕೆ ನೆನೆಯುವುದಿಲ್ಲ? ಇಲ್ಲ ಈ ಯೋಗ ಮಾಯೆ ವಿದುರ. ಪರಮಾತ್ಮ. ಅಲ್ಲಿ ನೋಡು. ವಿದುರ ಪರಮಾತ್ಮ. ನೀನು ಕೊಟ್ಟ ಹಾಲನ್ನು ಕುಡಿದು ಮಿಕ್ಕ ಹಾಲನ್ನು ತಳಗಿ ಚೆಲ್ಲಲು ಅಲ್ಲಿ ಒಳೆಯಾಗಿ ಹರಿಯುತ್ತಿರುವುದನ್ನು ನೀನೇ ಬಲಯ. ಧನ್ಯನಾದ ತಂದೆ, ಧನ್ಯನಾದನು. ಪರಮಾತ್ಮ. ವಿದುರ ಸಾಗರ ಶಯನ ಚಿರ ಸಾಗರ ಶಯನ ಸಾಗರ ಶಯನ ಚಿರ ಸಾಗರ ಶಯನ ಮರಳೀದರ ಕರುಣಾಕರ ಪಾಲಿಸೈ ಮುರಳೀದರ ಕರುಣಾಕರ ಪಾಲಿಸೈ ಸಾಗರ ಶಯನ ಸಾಗರ ಶಯನ ರೂಪದ ಬಲಿಧರ ನಿನ್ನ ನಾಮಾನಿದೆ ಮನುಅಮರ. ವಾಮನ ರೂಪದ ಬಲಿಧರ ನಿನ್ನ ನಾಮಾನಿದೆ ಮನುಅಮರ. ಪಮರದೊಲು ಕರುಣೆಯ ತೋರಿದೆ ಪರಮಾತ್ಮ. ಪಮರದೊಲು ಕರುಣೆಯ ತೋರಿದೆ ದಾಮೋದರ. ತಮಸ ನೀಗ
ಗೋವಿಂದ ದಾಮೋದರ ಸಾಗರ ಜಯನ ಸಾಗರ ಜಯನ ಕರುಣಾಕರ ಪಾಲಿಸೈ ಮುರಳೀಧರ ಕರುಣಾಕರ ಪಾಲಿಸೈ ಸಾಗರ ಜಯನ ಕ್ಷೀರಸಾಗರ ಜಯನ ಸಾಗರ ಜಯನ ಕ್ಷೀರಸಾಗರ ಜಯನ ಪರಮಾತ್ಮ ಕ್ಷೀರಸಾರ ಸೇನನಾದ ನೀನು ನನ್ನನ್ನು ಕೃತಾರ್ಥನಾಗಿ ಮಾಡಿದೆ. ನಿನ್ನನ್ನು ಪಡೆದ ವಸುದೇವ ದೇವಕಿಯರೇ ಧನ್ಯರೂ ತಂದೆ. ವಿದುರ, ಪರಮಾತ್ಮ ನಾನಿಂದು ಪಾಂಡವ ರಾಯಭಾರಿಯಾಗಿ ಆ ದುರ್ಯೋಧನನ ಸಭೆಗೆ ಹೋಗುತ್ತಿರುವೆನೋ? ವಿದುರ, ಪರಮಾತ್ಮ ಪರಮಾತ್ಮ ಆ ಭಕ್ತರಾದ ಪಾಂಡವರನ್ನು ರಕ್ಷಿಸುವ ಭಾರ ನಿನ್ನದೂ ತಂದೆ. ವಿದುರ, ಏನಿತ್ತು ವಿದುರ ವಿಚಾರ ನೆನೆದು ಮನದಿ ಬಲು ಸಡಗರ ಪಡು. ಏನಿತ್ತು ವಿದುರ ವಿಚಾರ ವಿದುರ, ಪರಮ ಭಕ್ತಿ ಸದೆ ಇರಲು ವೇದಕ್ಕೆ ಕರಿಯ ಭ್ರಾಂತಿಯನ್ನು ವಿದುರ. ಪರಮ ಭಕ್ತಿ ಶ್ರದ್ಧೆ ಇರಲು ಕರಿಯ ಭ್ರಾಂತಿಯನ್ನು ಭವಸಾಗರವಾದಾಟಿಸುವೆನು ನಾರ. ಭವಸಾಗರವಾದನಿಸುವೆನು ಭವಸಾಗರವಾದನಿಸುವೆನು ಪರಮ ಭಾಗವತ ಭಕ್ತನಿರೋಮೇ ಕಿತ್ತು ವಿದುರ ವಿಚಾರ ತಿಳಿದು ಮರದಿ ಬಲು ಸಡಗರ ಪಡು. ವಿದುರ, ನಾನಿಂದು ನನ್ನ ಸೋದರತಿಯಾದ ಕುಂತಿ ದೇವಿಗೆ ಒಂದು ರಹಸ್ಯವಾದ ವಿಷಯವನ್ನು ತಿಳಿಸಿ ಹಾಗೆ ಆ ದುರ್ಯೋಧನನ ಸಭೆಗೆ ಹೋಗುವೆನು. ಅಲ್ಲಿಗೆ ಭೀಷ್ಮ ದ್ರೋಣಾದಿಗಳು ಬಂದಿರುವರು. ಅಲ್ಲಿ ಒಂದು ವಿಚಿತ್ರವು ನಡೆಯುವುದು. ಅದನ್ನು ನೀನು ನೋಡುವಿಯಂತೆ ಭಾವಿದುರ. ತಮ್ಮ ಅಪ್ಪಣಿದ್ದಂತಾಗಲಿ ಪರಮಾತ್ಮ. ವಿದುರ, ಪರಮಾತ್ಮ ಹಾಗೆ ನಿನ್ನ ಆ ಧನಸನ್ನು ತೆಗೆದುಕೊಂಡು ಬರುವುದನ್ನು ಮರೆಯಬೇಡ. ಹಾಗೆ ಆಗಲಿ ಪರಮಾತ್ಮ. ಜಗದ ಜೀವನದಾತನೋ ನೀ ಆಗಿಸಿಕೊಂಡಿಸಿ ಅಯ್ಯ ಬಿಡಿಸಿ ಆಗಿಸಿಕೊಂಡಿಸಿ ಅಯ್ಯ ಬಿಡಿಸಿ ಮನ ಮಿಡಿಯುವ ಮೋಹನ ರೂಪ ಜಗದ ನಿಗಮ ಗೋಚರ ನಿರ್ಮಲಾತ್ಮಕ ಪರಮಾತ್ಮ. ನಿಗಮ ಗೋಚರ ನಿರ್ಮಲಾತ್ಮಕ ಪಲ್ಲವರಾರು ಜಗದ ಜೀವನೋ ಪಲ್ಲವರಾರು ಜಗದ ಜೀವನೋ ಭವನಕ್ಕೆ ಸಿಲುಕಿದ ಭ್ರಾಂತಿಯ ಮನುಜರ ಭವನಗೆ ಸಿಲುಕಿದ ಭ್ರಾಂತಿಯ ಮನುಜರು ಭವರೋಧವಯ್ಯ ಪರಿಪಾಲಿಕ ಭವರೋಧವಯ್ಯ ಪರಿಪಾಲಿಕ ಜಗದ ಜೀವನದಾತನು ಅಡಿಸಿಕೊಂಡಿದ್ದೆ ಮಯ್ಯ ಬಿಡಿದೆ ಅಡಿಸಿಕೊಂಡಿದ್ದೆ ಮಯ್ಯ ಬಿಡಿದೆ ಮನ ಮಿಡಿಯುವ ಮೋಗನ ರೂಪ ಜಗದ ಜೀವನದಾತನು ಜೀವ ಆತ್ಮನು ನೀನೇ. ಆದಿರಾಜ
ರಾಜ ಮಾರ್ಕಾಂಡ ಗಂಡರ ಗಂಡ ಗಂಡು ಬೇರುಂಡ ಗದಾ ನಿಪುಣ ವಜ್ರ ಕಾಯಿಷ್ಠ ಚರದಂಕ ಮಲ್ಲ ಮಲ್ಲರ ಮಲ್ಲ ಶ್ರೀ ಶ್ರೀ ದುರ್ಯೋಧನ ಮಹಾರಾಜ್ಕಿ. ಸೋದರ ದುಶ್ಯಾಸನ ಕರ್ಣ ತಾತ ವಿಶ್ವದಿನ ನಿರುತಂ ಸಾಮಂತರಾಜರಿಂದಲಗು ಮೆರವೆನ ಈ ಧರೆಯೊಳಗೆ ಭೀಷ್ಮದ್ರೋಣ ಮಹಾರಥಿಕರಂ ಭೀಷ್ಮದ್ರೋಣ ಮಹಾರಥಿಕರಂ ಈ ದುತರಾಷ್ಟ್ರ ಪ್ರಿಯ ಕುಮಾರಗೆ ಅದಾರು ಸಾಟಿ भलर मेरे बेचल दे इधर योर भला भलरे बल सागसंद भलर मेरे बेचल दे सागरा अजोज भलर मेरे बेचल दे इधर योर भला भलरे बल सागसंद भलर मेरे बेचल दे ಸೋದರ ಪಿತಾಮಹರ ಧೀರ ಧೀರರಳು ದರ ಗುಣವೆಂದಿತ ಸಾರ್ವಜನಿತ ಸಾಮ್ರಾಜ್ಯದ ಧೀರ ಧೀರರಳು ದರ ಗುಣವೆಂದಿತ ಸಾರ್ವಜನಿತ ಸಾಮ್ರಾಜ್ಯದ ನಿರುತ್ತಿದರೆಯಲ್ಲಿ ಅರುಷದಿ ಬಾಂಡ ನಿರುತದಿ ಧರೆಯಲ್ಲಿ ಸುಖದಲ್ಲಿ ಬಾಳ್ದ ನಿರುತದಿ ಧರೆಯಲ್ಲಿ ಸುಖದಲ್ಲಿ ಬಾಳ್ದ ಅಲರ ಮೇರೆ ಬೆಚಲತಿ ಇದರ ಯೋಳ್ ಭಲ ಬಳಿರೆ ಬಲು ಸಾಗಸದಿಂದ ಭಲರ ಮೇರೆ ಬೆಚಲತಿ ಸಾಗರ ಭೀಷ್ಮ ದ್ರೋಣ ಕುರುಪಿತ ಸಹಜ ಭೀಷ್ಮ ದ್ರೋಣ ಕುರುಪಿತ ಸಹಜ ಕರ್ಣ ದುಸ್ಸಾಹಸನದ ಕುನಿಲರನೆಗೆ ಕರ್ಣ ದುಸ್ಸಾಹಸನದ ಕುನಿಲರನೆಗೆ ಕಂಬಲವೆನಗಿದೆ ಧರೆಯಲ್ಲಿ ನಾತು ಕಂಬಲವೆನಗಿದೆ ಧರೆಯಲ್ಲಿ ನಾತು ಸಾರಿ ಭುಜಗಳ ಪರಕ್ರಮ ತೋರಿ ಘನ ಗುಣ ಮದವನ ಮೀರಿ ಆಟ ಮಾಡಿ ಸಾಗರ ಸಾರಿ ಭುಜಗಳ ಪರಕ್ರಮ ತೋರಿ ಘನ ಗುಣ ಮದವನು ಮೀರಿ ಆಟ ಮಾಡಿ ಹರಿಗಳ ಶಿರವನ್ನು ಕಡೆಯದೆ ಬಿಡನ ಸಾಗರ ಹರಿಗಳ ಶಿರವನ್ನು ಕಡೆಯದೆ ಬಿಡನ ಹರಿಗಳ ಶಿರವನ್ನು ಕಡಿಯದೆ ಬಿಡನ ಹರಿಗಳ ಶಿರವನ್ನು ಕಡಿಯದೆ ಬಿಡನ ಫಲರ ಮೆರೆ ಬಿಡಲದೆ ಜರೆಯೋಳ್ ಫಲ ಬಲಿರೆ ಬಲು ಸಾಗಸದಿಂದ ಫಲರ ಮೆರೆ ಬೆಚಲದೆ ಫಲರ ಮೆರೆ ಬೆಚಲದೆ ಫಲರ ಮೆರೆ ಬೆಚಲದೆ ಪಿತಾಮಹರೇ ಆಚಾರ್ಯ ದ್ರೋಣರೇ ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದರ ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ಆ ಕೃಷ್ಣನೇ ನಂಬಿರುವ ಪಾಂಡವರು ಅರ್ಧ ರಾಜ್ಯವನ್ನು ಕೇಳಿದರಂತೆ ಅರಣ್ಯದಲ್ಲಿ ವಾಸ ಮಾಡಿಕೊಂಡ್ರೆ ಹಟ್ಟೋಸವು
ಎಷ್ಟರ ಮಟ್ಟಿಗೆ ಮುಂದೆ ನೋಡಿದಿರಾ? ದುರ್ಯೋಧನ, ಪಾಂಡವರಿಗೆ ಕೊಡಬೇಕಾದ ರಾಜ್ಯವನ್ನು ಕೊಡದೇ ಇದ್ದರೆ ಯುದ್ಧವು ಸಿದ್ಧವಲ್ಲವೇ ದುರ್ಯೋಧನ? ಆಗ ಯುದ್ಧವೇ. ನನ್ನ ಬಳಿ 11 ಯಾದವ ಸೈನ್ಯವಿರುವುದು. ಅದರ ಹಿಡಿತಕ್ಕೆ ಸಿಕ್ಕಿದ ಪಾಂಡವರು ಮಗಿಸಿದಾನೆ ಕಾಲಿಗೆ ಸಿಕ್ಕಿದ ಬಾಳೆಹಣ್ಣಿನಂತೆ ನಜ್ಜಿಗುಜ್ಜಾಗಿ ಹೋಗುವರು. ಸಹೋದರ ದುಶ್ಯಾಸನ, ಪಾಂಡವರ ಯಜ್ಞವನ್ನು ಪ್ರಾರಂಭಿಸಲು ಸರಿಯಾದ ಕರ್ಮಬದ್ಧನಾರು ನಮ್ಮ ಸಮರ ಸಿಂಹ ವೀರ ಕರ್ಣನಿಲ್ಲವೇ? ಭೀಷ್ಮ ದ್ರೋಣಾದಿಗಳ ಕಣ್ಣೆದುರು ಬೆಳೆದ ನಮಗೇಕೆ ಆ ಚಿಂತೆ? ಚಕ್ರವರ್ತಿಗೆ ಜಯವಾಗಲಿ. ಪುರುಷೋತ್ತಮರು ಬರುತ್ತಾರೆ. ಏನು ಪುರುಷೋತ್ತಮರು? ಪುರುಷ ಶ್ರೇಷ್ಠ ನಾನಿರುವಲ್ಲಿ ಆ ಗೋಪಾಲಕನು ಪುರುಷೋತ್ತಮನೇ? ನೇರವಾಗಿ ನನ್ನ ಅರಮನೆಗೆ ಬಾರದೆ ಅವನ ಹುಟ್ಟುಗನುಗುಣವಾಗಿ ಓರ್ವ ದಾಸಿಪುತ್ರನ ಮನೆಗೆ ಹೋದನಂತೆ. ದುರ್ಯೋಧನ, ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೇಳಲು ರಾಯಭಾರಿಯಾಗಿ ಬರುತ್ತಿಲ್ಲ, ನಿನ್ನಲ್ಲಿ ಯಾಚನೆಗಾಗಿ ಬರುತ್ತಿಲ್ಲ. ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಆಧರಿಸು ದುರ್ಯೋಧನ. ಏನು ಹೇಳಿದೆ? ಪಾಂಡವರಿಗೆ ನ್ಯಾಯವಾಗಿ ಕೊಡಬೇಕಾದ ಅರ್ಧ ರಾಜ್ಯವನ್ನು ಚಕ್ರವರ್ತಿಯಾದ ನಾನು ನಿನ್ನಲ್ಲಿ ಕೇಳಿ ತಿಳಿದುಕೊಳ್ಳಬೇಕು. ಸಾಕು, ಬಾಯಿ ಮುಚ್ಚಿಕೊಳ್ಳುತ್ತ. ಧನವಂತನಾದ ನಿನಗೆ ನ್ಯಾಯವು ಅಧೀನವೋ? ನ್ಯಾಯಕ್ಕೆ ಸರ್ವರು ಅಧೀನರು. ರೋಗಿಗೆ ಅಪಚ ರುಚಿಸಿದಂತೆ ಪಚ್ಚವು ಎಂದಿಗೂ ರುಚಿ ಸಿಗುವುದಿಲ್ಲ. ನಮ್ಮ ಬುದ್ಧಿ ಈ ರೀತಿ ಕಲ್ಪವಾಗಿರುವುದು ಮರಣಕಾಲ ಸಮೀಪ. ಒದರದಿರಲು ವಿದುರ ಸದರದಿ ದುಡುಕಿ ಒದರದಿರಲು ವಿದುರ ಒದರದಿರಲು ವಿದುರ ಸದರದಿ ದುಡುಕಿ ಒದರದಿರಲು ವಿದುರ ಸದರದಿ ನಡೆದ ಸಭೆಯಲ್ಲಿ ನಿಂತು ಜರಿದು ಈ ಗೌರವನ ವಿದುರ. ನಡೆದ ಸಭೆಯಲ್ಲಿ ನಿಂತು ಜರಿದು ಈ ಗೌರವ ನುಡಿದೆಯಾದೊಡೆ ಎರಿದು ಕೊಲ್ಲೆಲಿ ಕಜ್ಜದಳು ನುಡಿದೆಯಾದೊಡೆ ಇರಿದು ಕೊಲ್ವೆಲಿ ಕಜ್ಜದಳು ಒದರದಿರಲು ವಿದುರ ಸದರದಿ ಬೆಳಗಿ ಒದರದಿರಲು ವಿದುರ ಸದರದಿ ವಿದುರ. ಹೆಬ್ಬುಲಿಯ ಮಗ ನೀನು ಪರದೇಸಿ, ಹೆಬ್ಬುಲಿಯ ಗರ್ಭವನ್ನು ಭೇದಿಸುವ ಚಲದೆ ವಿದುರ. ಹೆಬ್ಬುಲಿಯ ಮಗ ನೀನು ಪರದೇಸಿ, ಹೆಬ್ಬುಲಿಯ ಗರ್ಭವನ್ನು ಭೇದಿಸುವ ಚಲದೆ ಕಡುವೈರಿ ಪಾಂಡವರ ಪರವಹಿಸಿ ಚಲದಂಕ ಮಲ್ಲ ಕುರುಧರೆಯ ಧಿಕ್ಕರಿಸಿ ವಿದುರ. ಕರುವೈರಿ ಪಾಂಡವರ ಪರವಹಿಸಿ ಚಲದಂಕ ಮಲ್ಲ ಕುರುಧರೆಯ ಧಿಕ್ಕರಿಸಿ ಒದರದಿರಲೋ ವಿದುರ ಸದರದಿ ದುಡುಗಿ ಒದರದಿರಲೋ ವಿದುರ ಸದರದಿ ಒದರದಿರಲೋ ವಿದುರ ಸದರದಿ. ನಡೆದ ಸಭೆಯಲ್ಲಿ ನಿಂತು ಜರಿದು ಈ ಕೌರವನ ಇದರ ಸಕಲ ವೀರರಿಂದ ಪ್ರಯುಕ್ತ ಈ ಚಕ್ರವರ್ತಿಗೆ ಓರ್ವ ದಾಸಿಪುತ್ರನ ಮಾತುಗಳು ಅನವಶ್ಯಕ. ಸಹೋದರ, ಈ ವಿದುರನು ಹಿರಿಯನು ಪೂಜ್ಯನೆಂದು ಸುಮ್ಮನಿದ್ದ ಮಾತ್ರಕ್ಕೆ ರಾಜಸ್ಥಾನವೆಂಬ ಗೌರವ ನಡೆದಿ ಮಿತಿ ಮೀರಿ ಮಾತನಾಡುತ್ತಿರುನು. ಇದನ್ನು ಕೂಡಲೇ ಸಭೆಯಿಂದ ಆಚರಿಸುವ ವಿದುರು ಒಟ್ಟು ಬಾಯಿ ವಿದುರು ಒಟ್ಟನಂತನೇ ನಾಯ್ಕ ನೋಡಿದೆ. ಒಟ್ಟು ಬಾಯಿ ವಿದುರು ಒಟ್ಟು ಬಾಯಿ ವಿದುರು ಒಟ್ಟನಂತನೇ ನಾಯ್ಕ ನೋಡಿದೆ. ಒಟ್ಟು ಬಾಯಿ ವಿದುರು ಹೆಚ್ಚಿಗೆ ಮಾತನಾಡಿದ್ರೆ ಈಗ ಕೊಟ್ಟಿಕೊಳ್ಳೆ ನಿನ್ನ ನಿರ್ಗಲೆ. ಹೆಚ್ಚಿಗೆ ಮಾತುಗಳಾಡಿದ್ರೆ ಈಗ ಕೊಚ್ಚಿಕೊಳ್ಳೆ ನಿನ್ನ ನಿರ್ಗಲೆ. ಒಟ್ಟು ಬಾಯಿ ಬಿದುರು ಒಟ್ಟನಂತೆ ನೀನೇಕೆ ನುಡಿದೆ. ಒಟ್ಟು ಬಾಯಿ ಬಿದುರು ಒಟ್ಟು ಬಾಯಿ ಬಿದುರು ಎಲ್ಲರ ಮುಟ್ಟು ಬಾಯಿ ಬಿದುರು ಮುಡಿಬಿಡು ಮುಟ್ಟು ಬಾಯಿ ಬಿದುರು. ಎಲ್ಲೋ ದುರಿತನ ಗೆಳೆಯ ಮುರುಕು ಜೋಪಡಿಯ ತಿರುಕ ಹಿರಿಯವನೆಂದು ಸುಮ್ಮನಿದ್ದ ಮಾತ್ರಕ್ಕೆ ಅರಸರನ್ನ ಧಿಕ್ಕರಿಸಿ ಮಾತನಾಡಿದ ರಾಜ್ಯದ್ರೋಹಿ. ಅಣ್ಣನ ಆಜ್ಞಾನುಸಾರವಾಗಿ ಈ ಸಭೆಯನ್ನು ಬಿಟ್ಟು ಹೊರಟರೆ ಸರಿ, ಇಲ್ಲವಾದರೆ ಅನರ್ಥವಾದಿತು. ಎಚ್ಚರ. ಎಲ್ಲೋ ಅವಿವೇಕಿ, ಸಭೆಯಿಂದ ಹೊರಗೆ ಸಾಮರ್ಥ್ಯ ಉಂಟಾಯಿತೆ.
ಹಿಂದೆ ದ್ರೌಪದಿ ವಸ್ತ್ರಾಭರಣ ಕಾಲದಲ್ಲಿ ಭೀಮನು ಮಾಡಿದ ಪ್ರತಿಜ್ಞೆಯನ್ನು ತಡೆಯಬೇಕೆಂದು ಇಟ್ಟಿದ್ದ ಈ ಬಿಲ್ಲನ್ನು ಈಗಲೇ ಮುರಿದು ಬಿಸಾಡುವೆನು. ಪೂಜ್ಯನಾದ ವಿದುರನ್ನು ಅಪಾಸ್ಯಕ್ಕೀಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನೇ ಕಳೆದುಕೊಂಡೆಯಲ್ಲ. ಈ ವಿದುರನು ನಿನ್ನ ಸಹಾಯಕ್ಕೆ ನಿಂತಿದ್ದರೆ 3 ಲೋಕದಲ್ಲಿ ನಿನ್ನನ್ನು ಜಯಿಸುವರೇ ಇಲ್ಲದಂತಾಗಿತ್ತು. ವಿದುರ ಕರ್ಣ, ಈ ವಿದುರನು ಎಲ್ಲಾದರೂ ಇದು ಬಿಲ್ಲನ್ನು ಹಿಡಿದು ಯುದ್ಧ ಮಾಡಿರುವನೆ ಅದನ್ನೆಲ್ಲಾದ್ರೂ ಕೇಳಿದ್ರ ಹೋಗಲಿ ಬಿಡು. ಈಗ ಎಲ್ಲರೂ ಕೇಳಿರಿ, ದೂತನಾಗಿ ಬರುತ್ತಿರುವ ಕೃಷ್ಣನಿಗೆ ಯಾರಾದರೂ ಎದ್ದು ನಿಂತು ನಮಸ್ಕರಿಸಿದ್ದೇ ಆದರೆ ಅಂತವರನ್ನು ಕೂಡಲೇ ಸಭೆಯಿಂದ ಆಚೆ ಹೋಗಬೇಕಾಗಿದ್ದು ಎಚ್ಚರ. ಸಹೋದರ ದುಶ್ಯಾಸನ, ನಮ್ಮ ಸೇನಾಧಿಕಾರಿಗಳ ಪಟ್ಟಿಯು ಸಿದ್ಧಪಡಿಸುವಂತ ಹೇಳಿದ್ರಲ್ಲ, ಸಿದ್ಧವಾಗಿರುವುದೇ? ಸಿದ್ಧವಾಗಿರುವುದು. ಎಲ್ಲ ಪಟ್ಟಿಯನ್ನು ತೆಗೆದುಕೊಂಡು ಬಾ. ಆ ಕೃಷ್ಣನು ಬಂದಾಗ ನಾನು ಅದನ್ನೇ ನೋಡ್ತಾ ಕುಳಿತುಕೊಳ್ಳುವೆನು. ಪರಿಭ್ರಮೆಯಿಂದಲೇ ಕೆಡದಿರು ಮನುಜ, ಪರವಾಸ್ತುವನು ನೀ ಬಯಸಿ. ಪರಿಭ್ರಮೆಯಿಂದಲೇ ಕೆಡದಿರು ಮನುಜ, ಪರವಾಸ್ತುವನು ನೀ ಬಯಸಿ. ತನಯರು ಸತಿಸೋ ದರ ಬಾಂಧವರು ತನಯರು ಸತಿಸೋ ದರ ಬಾಂಧವರು ತನಯರು ಸತಿಸೋ ದರ ಬಾಂಧವರು ಮರಣ ಕಾಲದಿ ಕಾಯುವರೇ ಏನೋ. ಮರಣ ಕಾಲದಿ ಕಾಯುವರೇನೋ, ಪರಿಭ್ರಮೆಯಿಂದಲೇ ಕೆಡದಿರು ಮನುಜ, ಪರವಾಸ್ತುವನು ನೀ ಬಯಸಿ. ಭಾವ ಜನನಕ್ಕೆ ಮುನ್ನ ನಿನಗವರಾರೋ, ಜನನಕ್ಕೆ ಮುನ್ನ ನಿನಗವರಾರೋ, ನಿನಾರವರಿಗೆ ಮೂಢಾತ್ಮ. ತನು ವಿರತನಕ ಅನುಸರಿಸುವರು, ತನು ವಿರತನಕ ಅನುಸರಿಸುವರು, ಕಡೆಯಲ್ಲಿ ಓರ್ವನೆ ಕೇಳು ಮೂಢಾತ್ಮ. ಕಡೆಯಲ್ಲಿ ಓರ್ವನೆ ಕೇಳು ಮೂಢಾತ್ಮ, ಪರಿಭ್ರಮೆಯಿಂದಲೇ ಕೆಡದಿರು ಮನುಜ, ಪರವಾಸ್ತುವನು ನೀ ಬಯಸಿ. ದುರಹಂಕಾರದಿಂದ ಮೆರೆಯುತ್ತಿರುವ ದುರ್ಯೋಧನನು ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ನಮಸ್ಕರಿಸಿ ಮರ್ಯಾದೆ ತೋರಿದರು. ಮದನ್ಮತ್ತನಾದ ದುರ್ಯೋಧನನು ಕಣ್ಣೆತ್ತಿಯೂ ಸಹ ನೋಡದೆ ಸುಮ್ಮನೆ ಕುಳಿತಿರುವನಲ್ಲ. ಇರಲಿ, ಈ ನನ್ನ ಮಾಯೆಯಿಂದ ಭೂಮಿಯನ್ನು ಮೆಟ್ಟಿ ಆತನು ತಾನಾಗಿಯೇ ಈ ಎನ್ನ ಪಾದಗಳ ಮೇಲೆ ಬಂದು ಬೀಳುವಂತೆ ಮಾಡುವೆನು. ಎಲ್ಲ ಯೋಗ ಮಾಯೆ ಜಾಗೃತರಾಗ. ಯಾರು? ಕುರುಚಕ್ರೇಶ್ವರ ಸಾರ್ವಭೌಮನಾದ ನೀನು ದೂತನಾಗಿ ಬಂದಿರುವ ನನ್ನ ಪಾದಕ್ಕೆ ನಮಸ್ಕರಿಸಬಹುದೇ? ಕರೆದರೆ ನಾನೇ ನಿನ್ನ ಬಳಿಗೆ ಬರುತ್ತಿದ್ದನಲ್ಲ ಬಾವಾ. ಕೃಷ್ಣ, ಬಾವಾ, ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇರುವವೋ ಎಲ್ಲೊಂದು ನಮಸ್ಕರಿಸಿ ನೋಡಿದ ಮಾತ್ರಕ್ಕೆ ನಮಸ್ಕರಿಸನೆಂದು ಹೆಮ್ಮೆ ಪಡೆಯಬೇಡ. ಅದೊಂದು ವೇಳೆ ನಮಸ್ಕರಿಸಿದ್ದೆ ಆದರೆ ಭೂಮಾದಗಿಂತ ತಿಳಿ ಬಂದಿದ್ದಾಯ್ತಲ್ಲ, ಆ ಪೀಠವನ್ನು ಅಲಂಕರಿಸು. ಆಗಬಹುದು. ಸಹೋದರ
ನಮ್ಮ ಅರಮನೆಯ ನರ್ತಕಿಯರನ್ನು ಬರಮಾಡು. ಯಾರಲ್ಲಿ ಏನ್ ಪಣೆ? ನರ್ತಕಿಯರನ್ನು ಬರಮಾಡಿ. ಅಪ್ಪಣೆ ಮಹಾಪ್ರಭು. ಕರುಣಾಳು ಕುರುಭೂಪ ರಾಜೇಶ್ವರ, ಕರುಣಾಳು ಕುರುಭೂಪ ರಾಜೇಶ್ವರ, ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಕರುಣಾಳು ಕುರುಭೂಪ ರಾಜೇಶ್ವರ. ರೇಪು ಭಯಂಕರ ರೂಪ ಮನೋಹರ, ಜೋಪ ವಿದ್ಯೆಯ ಬಲ್ಲ ಕರ್ಣನ ಪರಮಾತ್ಮ, ರೇಪು ಭಯಂಕರ ರೂಪ ಮನೋಹರ, ಜಪ ವಿದ್ಯೆಯ ಬಲ್ಲ ಕರ್ಣನ ಪರಮಾತ್ಮ, ಚಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾತ್ಮ, ಸೋದರ ಮಾವನ ಹಿತದಿ ಚತುರ, ಸೋದರ ಮಾವನ ಹಿತದಿ ಚತುರ, ಸೋದರ ಮಾವನ ಹಿತದಿ ಚತುರ, ಗಾಂಧಾರಿ ದೇವಿಯ ಪ್ರೀತಿಯ ಕುವರ, ಗಾಂಧಾರಿ ದೇವಿಯ ಪ್ರೀತಿಯ ಕುವರ, ಗಾಂಧಾರಿ ದೇವಿಯ ಪ್ರೀತಿಯ ಕುವರ, ಗಾಂಧಾರಿ ದೇವಿಯ ಪ್ರೀತಿಯ ಕುವರ, ಎಲ್ಲವ ಬಲ್ಲವ ಈ ಜಗಮಲ್ಲ, ಈ ಜಗಮಲ್ಲ, ಎಲ್ಲವ ಬಲ್ಲವ ಈ ಜಗಮಲ್ಲ, ಎಲ್ಲವ ಬಲ್ಲವ ಈ ಜಗಮಲ್ಲ, ಕರುಣಾಳು ಕುರುಭೂಪ ರಾಜೇಶ್ವರ, ತದಗಿಡದ ಗುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಕರುಣಾಳು ಕುರುಭೂಪ ರಾಜೇಶ್ವರ.
ನೀಲವರ್ಣದ ಈ ಚೆಲುವ ಕೃಷ್ಣ ನೀಲವರ್ಣದ ಈ ಚೆಲುವ ಕೃಷ್ಣ ಕೊಳಲನಾದದೆ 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 ಆ ಕೊಳಲನಾದದೆ ಜಗದ ಜನರ ಮರುಳುಗೊಳಿಪ ಹರಿ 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 ಇದೋ ನಿನಗೆ ರಾಜಸಭೆಯ ನರ್ತಕಿಯರ ನಮನಗಳು ನಮನಗಳು ಅತ್ತಗಿರೆ ಏನ್ ಹೇಳಿದ್ರಿ? ಮತ್ತೊಮ್ಮೆ ಹೇಳಿ. ಕ್ಷಮಿಸಿ ಮಹಾಪ್ರಭು, ಕ್ಷಮಿಸಿ. ಭೀಮನಿಗಿವನು ಕಡುಬೈರಿ ನಮ್ಮ ಹಸ್ತಿನಪುರದೊಡೆಯ ಗದದಾರಿ ಭೀಮನಿಗಿವನು ಕಡುಬೈರಿ ನಮ್ಮ ಹಸ್ತಿನಪುರದೊಡೆಯ ಗಜದಾರಿ ಇವನಿಗೆ ಸರಿಸಾಟಿ ಯಾರಿಗರಿದರೆಯ ಇವನಿಗೆ ಸರಿಸಾಟಿ ಯಾರಿಗರಿದರೆಯೋ ಇವನಿಗೆ ಸರಿಸಾಟಿ ಯಾರಿಗರಿದರೆಯೋ ಇವನಿಗೆ ಸರಿಸಾಟಿ ಯಾರಿಗರಿದರೆಯೋ ಛಲದಲ್ಲಿ ಬಲದಲ್ಲಿ ಛಲದಲ್ಲಿ ಬಲದಲ್ಲಿ ಸರಿಸಾಟಿ ಯಾರಿಗರು ಛಲದಲ್ಲಿ ಬಲದಲ್ಲಿ ಸರಿಸಾಟಿ ಯಾರಿಗರು ಕರುಣಾಳು ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧೀನ್ ಕರುಣಾಳು ಗುರುಭೂಪ ರಾಜೇಶ್ವರ ತಗದಿ ಮಿದಕ ಜೇನು ತಗದಿ ಮಿದಕ ಜೇನು ತಗದಿ ಮಿದಕ ಜೇನು ತೋಮ್ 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 ತಜ್ಜೆಂ ತಗಜೆಂ ತಗಿಟಜೆಂ ತದಿಕಿಟಕು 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 ತಜ್ಜೆಂ ತಗಜೆಂ ತಗಿಟಜೆಂ ತದಿಕಿಟಕು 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 ತಜ್ಜೆಂ ತಗಜೆಂ ತಗಿಟಜೆಂ ತದಿಕಿಟಕು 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 ತದ್ದಿ ತಗಣ್ಣ ಕಜೆಂ ತಜೊಂ ತರಿ ತಗದಿ ತಗಣ್ಣ ಕಜೆಂ ತಜೊಂ ತರಿ ತಕಿಟ ತದಿಮಿ ತಕಿಟ ತದಿಮಿ ತಕ ಜನ ತಕಿಟ ತದಿಮಿ ತಕಿಟ ತದಿಮಿ ತಕ ಜನ ಕಜೇಂ ತಜೊಂ ತರಿ ತಗದಿ ತಗಣ್ಣ ಕಜೇಂ ತಜೊಂ ತರಿ ತಂಗಿಡತಕ ತಗಿಡತಕ ತಂಗಿಡತಕ ತಗಿಡತಕ ದುಗಿಡತಕ ತಂಗಿಡತಕ ತಗಿಡತಕ ತಂಗಿಡತಕ ತಗಿಡತಕ ದುಗಿಡತಕ ತದ್ದಿ ತಗಣ್ಣ ಕಜೇಂ ತಜೊಂ ತರಿ ತಗದಿ ತಗಣ್ಣ ಕಜೇಂ ತಜೊಂ ತರಿ ತಂಗಿಡತಕ ತಗಿಡತಕ ತಂಗಿಡತಕ ತಗಿಡತಕ ದುಗಿಡತಕ ತಂಗಿಡತಕ ತಗಿಡತಕ ತಂಗಿಡತಕ ತಗಿಡತಕ ದುಗಿಡತಕ
ತಜುಂ ತರಿ ದಕ ದಿತ್ತಗನ್ನ ಕಜೇಮ್ ತಜುಂ ತರಿ ತಂಕಿಡದಕ ತರಿಕಿಡದಕ ದೀ ಗಿಣ್ಣಕ್ಕು ತಂಕಿಡದಕ ತರಿಕಿಡದಕ ದೀ ಗಿಣ್ಣಕ್ಕು ಭಲೆ ತದಕ ಜನ ದಿಮಿದಕ ಜನ ದಿಮಿದಕ ಜನ ದಿಮಿದಕ ಜನ ದಿಮಿದಕ ಜನ ದಿಮಿದಕ ಜನ ತಕ್ಕಿಟ್ಟ ಜನ ತದಕ ಜನ ರಕ್ಕಿಟ್ಟ ಜನ ತದ ಜನ ರಕ ದಿಮಿದಕ ಜನ ದಿಮಿದಕ ಜನ ದಿಮಿದಕ ಜನ ದಿಮಿದಕ ಜನ ತಗ ತಗಿಡ ತಿರುಗಡೋಂ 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 ತಗ ದಿಮಿದಕ ಜನ ದಿಮಿದಕ ಜನ ದಿಮಿದಕ ಜನ ದಿಮಿದಕ ಜನ ದಿಮಿದಕ ಜನ ದಿಮಿದಕ ಜನ ರಜ್ಜಂ ತಗ ಜಂ ತಗಿಡ ಜಂ ತದಿಕಿಟ ಕುತಾಂಗು ತದಿಕಿಟ ಕುತಾಂಗು ತದಿಕಿಟ ಕುರಜ್ಜಂ ತಗ ಜಂ ರಕ್ಕಿಟ ಜಂ ತದಿಕಿಟ ಕುತಾಂಗು ತದಿಕಿಟ ಕುತಾಂಗು ತದಿಕಿಟ ಕುರಜ್ಜಂ ತದಿಕಿಟ ಕುದಕ ಜಂ ತಗಿಡ ಜಂ ತದಿಕಿಟ ಕುತಾಂಗು ತದಿಕಿಟ ಕುತಾಂಗು ತದಿಕಿಟ ಕುತ ತದಿಕಿಟ ಕುತಾಂಗು ತದಿಕಿಟ ಕುತಾಂಗು ತದಿಕಿಟ ಕುತ ತದಿಕಿಟ ಕುತಾಂಗು ತದಿಕಿಟ ಕುತಾಂ ತದಕ ಜನ ದಿಮಿದಕ ಜನ ದಿಮಿದಕ ಜನ ದಿಮಿದಕ ಜನ ದಿಮಿದಕ ಜನ ದಿಮಿದಕ ತಕ್ಕ ಜಂ ತರಿತಾ ತಜಂ ತರಿತಾ ತದಿಕಿಟ ಕುತ ದಿಗಿ ಇಡ ಅತಂಗು ರತ್ತಿಂಗೆ ನತ್ತಂಗು ತದಿಕಿಟ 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 ತಕ್ಕ ಜಂ ತರಿತಾ ತಜಂ ತರಿತಾ ತದಿಕಿಟ ಕುತ ದಿಗಿ ಇಡ ಅತಂಗು ರತ್ತಿಂಗೆ ನತ್ತಂಗು ತದಿಕಿಟ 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 ತಜಂ ತರಿತಾ ತದಿಕಿಟ ಕುತ ದಿಗಿ ಇಡ ಅತಂಗು ರತ್ತಿಂಗೆ ನತ್ತಂಗು ತದಿಕಿಟ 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 ಕರುನಾಳು ಕುರು ಭೂಪ ರಾಜೇಶ್ವರ ಕರುನಾಳು ಕುರು ಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಗುಟೇಶ್ವರ ಧೀರ ಕುರುವಂಶ ಕುಲ ತಿಲಕ ಮಗುಟೇಶ್ವರ ಧೀರ ಕರುನಾಳು ಕುರು ಭೂಪ ರಾಜೇಶ್ವರ ಕರುನಾಳು ಕುರು ಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರಾದಿ ಕರುನಾಳು ಕುರು ಭೂಪ ರಾಜೇಶ್ವರ ಪರಮಾತ್ಮ, ತಾವು ಈ ಸಭೆಗೆ ಆಗಮಿಸಿದ ಕಾರಣವೇನು ಪರಮಾತ್ಮ? ತಿಳಿಸುವೆನು. ಪರಮ ಪೂಜ್ಯರಾದ ಆಚಾರ್ಯರೇ, ಕುರುರುದ್ಧರೇ, ಕೌರವ ಪಕ್ಷೀಯರೇ, ಭಾರಿಯಾಗಿ ಬಂದಿರುವೆನು. ಅವರು ಕಳಿಸಿರುವ ಒಂದು ಸಂದೇಶವನ್ನು ನಿಮ್ಮ ಮುಂದೆ ಇಡುವುದು ನನ್ನ ಅಭಿಮತ. ಕುರು ಪಾಂಡವರ ಭವಿಷ್ಯ ರಾಜ್ಯ ಕಾರ್ಯ ವ್ಯವಸ್ಥೆಯು ಇಂದು ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿರುವುದು. ಅವರ ಒಂದು ಪ್ರಶ್ನೆಯನ್ನು ನಿಮ್ಮ ಮುಂದೆ ಇಡುವೆನು. ಅದನ್ನು ಅನುಗ್ರಹಿಸಿ ಗಮನಿಸಬೇಕು. ಈ ವಿಷಯದಲ್ಲಿ ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಹಾತುರ ಇನ್ನು ಮುಂತಾದ ಭಾವನೆಗಳನ್ನು ತ್ಯಜಿಸಿ ತೀರ್ಪು ನೀಡಬೇಕಾಗಿದೆ. ಈ ರೀತಿ ನೀವು ಇಲ್ಲಿ ಮಾಡದೇ ಇದ್ದಲ್ಲಿ ಆಗಬಹುದಾದ ಅನರ್ಥಗಳಿಗೆಲ್ಲ ನೀವೇ ಕಾರಣರಾಗುವಿರಿ. ಈಗ ಒಂದು ಪ್ರಶ್ನೆಯು ನಿಮ್ಮ ಮುಂದೆ ಇರುವುದು. ಸಮಗ್ರ ಭಾರತ ಕ್ಷತ್ರಿಯ ರಾಜರ ಅಸ್ತಿತ್ವ ನಾಸ್ತಿತ್ವಗಳನ್ನು ನಿರ್ಧರಿಸುವುದೆಂದು ತಿಳಿಯಿರಿ. ಈ ಪವಿತ್ರವಾದ ಭರತ ಭೂಮಿಯನ್ನು ಶಾಂತಿ ಎಂಬ ಅಮೃತಧಾರೆಯಿಂದ ಅಭಿಷೇಕ ಮಾಡುವಿರೋ ಅಥವಾ ಭಯಂಕರವಾದ ರಕ್ತಧಾರಿಯಿಂದ ಆ ಮಾತೃಮೂರ್ತಿಯನ್ನು ತೋಯಿಸುವಿರೋ? ಇವೆರಡರಲ್ಲಿ ಒಂದು ಪ್ರಶ್ನೆಯು ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿರುವುದು. ಕಪಟದ್ಯೂತದಲ್ಲಿ ಪರಾಜಿತರಾದ ಮೇಲೆ ಸತ್ಯವಂತರಾದ ಪಾಂಡವರು ಅವರ ಪ್ರತಿಜ್ಞೆಯಂತೆ ಅಜ್ಞಾತವಾಸ ವನವಾಸವನ್ನು ಮುಗಿಸಿಕೊಂಡು ಹಿಂದಿರುಗಿದರಲ್ಲವೇ?
ಅವರು ಬಾಲ್ಯದಿಂದಲೂ ನಿಮ್ಮ ಮೇಲೆ ತೋರಿದ ದೀರ್ಘ ವೈರ್ಯವನ್ನು ಮರೆಯಲು ಸಿದ್ಧರಿದ್ದಾರೆ. ವಿಷಪ್ರಾಶನ, ಲಾಕ್ಷಾಗೃಹ ಗಗನ, ಕಪಟದ್ಯೂತ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತಾಪಹರಣ ಇವೆಲ್ಲವನ್ನು ಮರೆತು ತಮಗೆ ಬರಬೇಕಾಗಿರುವ ಅರ್ಧ ರಾಜ್ಯಕ್ಕಾಗಿ ತಮ್ಮನ್ನು ಯಾಚಿಸುತ್ತಿರುವಾಗ ಇಂಥ ಸುಸಮಯವನ್ನು ವ್ಯರ್ಥಗೊಳಿಸದೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ. ಅವರ ಸಂದೇಶದೊಡನೆ ನನ್ನ ಈ ಸಂದೇಶವನ್ನು ಸೇರಿಸಿದ್ದೇನೆ. ಮುಂದಿನ ವಿಚಾರಗಳನ್ನು ಕರ್ತವ್ಯಗಳನ್ನು ನಿರ್ಣಯಿಸಲ್ಪಡಬೇಕಾದ್ದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದೆ. ತರವಲ್ಲವೋ ನಿನಗೆ ದುರ್ಯೋಧನ ಸಮರಭೂಮೆ ತವ ಶಾಂತಿಯ ತಾಳು ತರವಲ್ಲವೋ ನಿನಗೆ ದುರ್ಯೋಧನ ಸಮರದೆಯಲ್ಲ ನಾಶವೊಂದುವರ ಸಮರದಿಯಲ್ಲ ನಾಶವನ್ನುವರು ಸಮರದಿಯಲ್ಲ ನಾಶವನ್ನುವರು ಗುರುಕುಲವನ್ನು ನಾಶ ಮಾಡಲು ಬೇಡ ಗುರುಕುಲವನ್ನು ನಾಶ ಮಾಡಲು ಬೇಡ ಗುರುಕುಲವನ್ನು ನಾಶ ಮಾಡಲು ಬೇಡ ತರವಲ್ಲವೋ ನಿನಗೆ ದುರ್ಯೋಧನ ಸಮರಭೂಮೆ ತವ ಶಾಂತಿಯ ತಾಳು ತರವಲ್ಲವೋ ದುರ್ಯೋಧನ ಗುರುವು ಬಾಂಧವರನ್ನ ಒಂದು ನವರಣದೊಳಗೆ ಗುರುವು ಬಾಂಧವರನ್ನ ಒಂದು ನವರಣದೊಳಗೆ ಗುರುವು ಬಾಂಧವರನ್ನ ಒಂದು ನವರಣದೊಳಗೆ ಘೋರ ಪಾಪಕ್ಕೆ ನಾವು ಗುರಿಯಾಗಬಹುದೇನ ಘೋರ ಪಾಪಕ್ಕೆ ನಾವು ಗುರಿಯಾಗಬಹುದೇನ ಘೋರ ಪಾಪಕ್ಕೆ ನಾವು ಗುರಿಯಾಗಬಹುದೇನ ತರವಲ್ಲವೋ ನಿನಗೆ ದುರ್ಯೋಧನ ಸಮರಭೂಮೆ ತವ ಶಾಂತಿಯ ತಾಳು ತರವಲ್ಲವೋ ದುರ್ಯೋಧನ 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 ಪಾಂಡವರಿಗೆ ಕೊಡಬೇಕಾದ ರಾಜ್ಯವನ್ನು ಕೊಟ್ಟು ಆಧರಿಸು. ಯುದ್ಧವು ಬೇಡ, ಶ್ರೀಕೃಷ್ಣ ಪರಮಾತ್ಮನಿಗೆ ಸಂಧಿಯನ್ನು ಮಾಡಿಕೊಂಡು ಸುಖದಿಂದ ರಾಜ್ಯಭಾರವನ್ನು ಮಾಡು. ದುರ್ಯೋಧನ ದುರ್ಯೋಧನ ದೇವ ಮಧುಸೂದನ ಮಾಧವ ದೇವ ಮಧುಸೂದನ ದೇವ ಮಧುಸೂದನ ಮಾಧವ ದೇವ ಮಧುಸೂದನ ಚರಣವ ತೊರೆಯುವ ಮುರಳೀಧರನೆ ಚರಣವ ತೊರೆಯುವ ಮುರಳೀಧರನೆ ಕರುಣದಿ ಕಾಯೋ ನಾರಾಯಣನೆ ದುರ್ಯೋಧನ ಕರುಣದಿ ಕಾಯೋ ನಾರಾಯಣನೆ ದೇವ ಮಧುಸೂದನ ಮಾಧವ ದೇವ ಮಧುಸೂದನ ದುರ್ಯೋಧನ ಆಚಾರ್ಯರೇ, ಭೀಷ್ಮರ ಮಾತು ಸರ್ವಸಮ್ಮತವಾಗಿದೆ. ಕಾರಣಾಂತರದಿಂದ ಕಲಹ ಉಂಟಾಗಿ ಮತ್ತೆ ಒಂದಾಗುವ ಕಾಲ ಬಂದಿದೆ. ದುರ್ಯೋಧನ,
ನಾನು ನಾನು ಅಂತ ಮೆರೆಯಬೇಡ. ಆ ಪಾಂಡವರಿಗೆ ಕೊಡಬೇಕಾದ ರಾಜ್ಯವನ್ನು ಕೊಟ್ಟು ಇನ್ನಾದರೂ ಸುಖವಾಗಿರೋ ದುರ್ಯೋಧನ. ದುರ್ಯೋಧನ ಯಾರೋ? ಓಹೋ, ಇದರ ಮಹಾಶಯ ಚಿಕ್ಕಪ್ಪ, ನಡೆಯಲಿ ನಿಮ್ಮ ಅರಣ್ಯ ರೋದನ. ಹೌದು ದುರ್ಯೋಧನ, ನಂದು ಅರಣ್ಯ ರೋದನ. ಪಾಂಡವರಿಗೆ ನ್ಯಾಯವಾಗಿ ಕೊಡಬೇಕಾದ ರಾಜ್ಯವನ್ನು ಕೊಟ್ಟು ಆಧರಿಸು ದುರ್ಯೋಧನ. ಚಿಕ್ಕಪ್ಪ, ನನಗಾಗಲಿ ನೀನಾಗಲಿ ಕೃಷ್ಣನಿಗಾಗಲಿ ನನ್ನೊಬ್ಬನಲ್ಲಿ ಮಾತ್ರ ದೋಷ ಕಂಡು ಬರುವುದೇ? ಆ ಪಾಂಡವರು ನಿರ್ದೋಷಿಗಳೇ. ಕುಂತಿ ಪುತ್ರ ಪಕ್ಷಪಾತಿಗಳಾದ ನೀವು ನಿಮ್ಮ ಸ್ವಭಾವಕ್ಕೆ ಸರಿಯಾದನ್ನೇ ಹೇಳಿದೆ. ಕೃಷ್ಣ, ನೀನು ಪಕ್ಷಪಾತಿ ಮಹಾನುಭಾವನಾದ ನೀನು ನಿನ್ನ ಮುಂದಾದ ಅರ್ಥವನ್ನು ಬಹು ಶ್ಲಾಘನೆಯಾಗಿ ನಡೆಸಿದೆ. ಈ ಮರಳು ಮಾತಿಗೆ ಒಡಂಬಡುವ ಬುದ್ಧಿ ಏನನು ಈ ದುರ್ಯೋಧನಲ್ಲ. ಇದು ಶುದ್ಧ ಕ್ಷತ್ರಿಯ ರಕ್ತ, ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ, ಇದು ಕೊಳಕು ನೀರಲ್ಲ. ದುರ್ಯೋಧನ, ಏನು ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಸೆಯದ ದುರಾಭಿಮಾನ. ಒಂದು ಸಾರಿ ವಿಚಾರ ಮಾಡು ನೋಡು ಕೌರವೇಶ್ವರ. ಏನಂದೆ? ದುರಾಗ್ರಹದ, ದುರಾಶಯದ, ದುರಾಭಿಮಾನದ ದುರಾಗ್ರಹವೇ? ಆಗಲ್ಲ, ಹೇಳುವೆನು ಕೇಳು. ಈ ದುರ್ಯೋಧನ ದುಶ್ಯಾಸರ ಪುಡಿಗೈಬೇಕೆಂದಲ್ವೇ, ಸದೆ ಬೇಡಬೇಕೆಂದಲ್ವೇ ಆ ನಿನ್ನ ಬಂಡ ಭೀಮ? ಅದು ದುಸ್ಸಹವಾಸ, ದುರಹಂಕಾರ. ಈ ನನ್ನ ಪ್ರಣಮ ಪಿತೃನಾದ ಪಾರ್ಥ ಕರ್ಣನನ್ನು ಒಲಿಸಬೇಕೆಂದವೇ ಆ ನಿನ್ನ ಪಾರ್ಥ? ಅದು ದುರಹಂಕಾರ. ನಿನ್ನಂತೆಯ ಕಪಟಿಯ ಸ್ನೇಹವನ್ನು ಮಾಡಿದರಲ್ಲವೇ ಆ ಪಾಂಡವರು? ಅದು ದುಸ್ಸಹವಾಸ. ದುರ್ಯೋಧನ ದುಶ್ಯಾಸನರ ಪುಡಿಗೈದು ಈ ಪದಂತ ಖಂಡದಲ್ಲಿ ವಿಜಯ ಪತಾಕೆಯನ್ನು ಹಾರಿಸಬೇಕೆಂದಲ್ಲವೇ ಅದು ದುರಹಸ್ಯ. ನಾವೇ ಸಮರ್ಥರು, ನಾವೇ ಜಯಶೀಲರೆಂದು ಎನ್ನಿಕೊಡ್ತಿರುವೆ ಆ ಪಾಂಡವರು. ಅದು ದುರಾಭಿಮಾನ. ಎಚ್ಚೇನು ಕೃಷ್ಣ, ನೀವು ಯಾರೇ ಏನು ಹೇಳಿದರು ಈ ಕೌರವನ ನಿರ್ಧಾರ ಚಲಿಸಲಾಗದು. ಮತ್ತೇನ ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ. ಅಣ್ಣನ ಮಾತುಗಳೆಲ್ಲ ನನಗೊಪ್ಪಿದವು. ಕುರು ಸಹೋದರ ಹೃದಯದಲ್ಲಿ ಕ್ಷಣಕ್ಕೂ ಪ್ರಜ್ವಲಿಸುತ್ತಿರುವ ಕೋಪಜ್ವಾಲೆ. ಇಂಥ ಉಪಯುಕ್ತ ಮಾತುಗಳಿಂದ ಶಾಂತವಾಗುವುದಿಲ್ಲ ಕೃಷ್ಣ, ಶಾಂತವಾಗುವುದಿಲ್ಲ. ಕೃಷ್ಣ, ನಾಡದಲ್ಲಿದು ಕಾಡುಗೋದನೆ, ನಾಡದಲ್ಲಿದು ಕಾಡುಗೋದನೆ, ಕೊಡಲಾಗುತ್ತದೆ ನಮ್ಮ ರಾಜ್ಯವನ್ನು, ಬಿಡಲಾಗುತ್ತದೆ ನಮ್ಮ ರಾಜ್ಯವನ್ನು. ಕೃಷ್ಣ, ನಾಡದಲ್ಲಿದು ಕಾಡುಗೋದನೆ, ಕೊಡಲಾಗುತ್ತದೆ ನಮ್ಮ ರಾಜ್ಯವನ್ನು, ಬಿಡಲಾಗುತ್ತದೆ ದರ್ಪ ಪಾಂಡವರ ಮೆಟ್ಟಿನಿಂದ ಎರಡು ಪಾಂಡವರು ಕೃಷ್ಣ, ಪಾಂಡವರ ಸೇರುವ ಸಮುದ್ರವನ್ನು ಕಾಲಕ್ಕೆ ಬಿಡಬಲ್ಲ ಗಂಡುಗಳಿಗೂ ನಾವು ಭೀಮನ ರುಂಡವನ್ನು ಚೆಂಡಾಡಲು ಈ ದುಶ್ಯಾಸನ ಸದಾ ಸನ್ನದ್ಧನಾಗಿರೋನು. ಹೋಗು, ಆ 7 ಪಾಂಡವರಿಗೆ ತಿಳಿಸುವ ಸಮರವೇ ಸಿದ್ಧ, ಸಮರವೇ ಸಿದ್ಧ. ದುಶ್ಯಾಸರ ಅಭಿಮತವೇ ನನ್ನ ಅಭಿಮತ. ಅರ್ಜುನನ ಮೇಲಿನ ಹಾಗೆದಿರದ ಹೊರತು ಈ ರಾಧೇನಿಯ ಮೃಷ್ಟಾನ್ನವರು ರುಚಿಸಿಲ್ಲ ಯದುಪತಿ. ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ದೋತನಾಗಲು ಏಕೆ ದಾತನ್ಯಾರೋ ಹಿತವಾ ಮರೆತೊಡ ಕೆಣಕಿ ಫಲಿಸುವುದೇ ಮುನ್ನ ಬರುವುದೋ ವೀರ ಸಮರ
ನಿಮ್ಮ ಕಾಲದಲ್ಲಿ ಶಾಂತಿಯನ್ನು ಬಯಸುವುದು ಇಂತಹ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತಹ ಕ್ಷತ್ರಿಯ ವೀರರಿಗಲ್ಲ. ಕರ್ಣ, ನೀನು ಇವರಂತೆ ಮಾತನಾಡುವೆಯಾ? ಅರ್ಜುನನ ಮೇಲಿನ ವೈಯಕ್ತಿಕ ವೈರವಕ್ಕಾಗಿ ಇಡೀ ಶತ್ರುಗಳ ಸಮೂಹನೇ ಬಲಿ ಕೊಡಲು ಹೊರಟಿರುವೆಯಾ? ಇದು ಧರ್ಮವೇ ಕರ್ಣ? ಪರಮಾತ್ಮ, ಪಾಂಡು ತನಯಾರೋ ದುರದಳು ಕೆಣಕದೆ, ಪಾಂಡು ತನಯಾರೋ ದುರದಳು ಕೆಣಕದೆ, ಸಂಧಿಯ ನಾಟಕ ಆಡಲು ಕಳ್ಳೋ ಇದ್ದಾರೆ. ಸಂಧಿಯ ನಾಟಕ ಆಡಲು ಕಳ್ಳೋ ಇದ್ದಾರೆ. ಸಲ್ಲದು ನಿನಗೆ ವಲ್ಲವನೇ, ಎಲ್ಲ ವಿಷಯವ ಬಲ್ಲವನೇ. ಸಲ್ಲದು ನಿನಗೆ ವಲ್ಲವನೇ. ಹಠವಂತರು ನಾವು ದಿಟವಿದು ನೀ ಕೇಳೋ, ಹಠವಂತರು ನಾವು ದಿಟವಿದು ನೀ ಕೇಳೋ, ಹಠವಂತರು ನಾವು. ಕೃಷ್ಣ ಕೃಷ್ಣ ಹಠವಂತರು ನಾವು ದಿಟವಿದು ನೀ ಕೇಳೋ, ಹಠವಂತರು ನಾವು ದಿಟವಿದು ನೀ ಕೇಳೋ. ದುರದಳು ಪಾತನ ಶಿರ ಕಡಿದಿಡುವೆ, ದುರದಳು ಪಾತನ ಶಿರ ಕಡಿದಿಡುವೆ. ಸಲ್ಲದು ನಿನಗೆ ವಲ್ಲವನೇ, ಎಲ್ಲ ವಿಷಯವ ಬಲ್ಲವನೇ. ಸಲ್ಲದು ನಿನಗೆ ವಲ್ಲವನೇ, ರಾಮ ವಲ್ಲವನೇ. ಪರಮಾತ್ಮ, ನಿನ್ನ ಪ್ರಾಣ ಮಿತ್ರನಾದ ಅರ್ಜುನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಬೇಡಲು ಬಂದಿರುವೆಯಲ್ಲ. ನಿನ್ನ ಧರ್ಮಕ್ಕಿಂತ ಈ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ನನ್ನ ತನುಮನಗಳನ್ನು ಅರ್ಪಿಸುವ ನನ್ನ ಧರ್ಮವೇ ಎಷ್ಟೋ ಮೇಲು ಯದುಪತಿ. ಈ ನಿನ್ನ ಕೃತಿಮ ಸಂಧಾನಕ್ಕೆ ಖಂಡಿತವಾಗಿ ಒಪ್ಪುವುದಿಲ್ಲ ಯದುಪತಿ. ಅಲೇ ಅಂಗಾದೀಪ, ಈ ದರ್ಪದ ನುಡಿಗಳಿಂದ ಯಾದವನ ಕಂಠ ಬಿಗಿದಂತಾಯಿತು. ಬೇರೆ ಮೀರಿತು. ಮದನ್ಮತ್ತರಾದ ನಿಮ್ಮೊಡನೆ ಮಾತನಾಡುವುದೇ ಅನುಚಿತ. ಆದರೂ ಒಂದು ಮಾತು ಹೇಳುವೆನು ಕೇಳಿ. ಭಾರತ ಭೂಮಿ ಜಯಿಸಿ ದುರಾಸ, ಭಾರತ ಭೂಮಿ ಜಯಿಸಿ ದುರಾಸ. ಸಮಾನ ಶೌರ್ಯ ಸಾಹಸ ವಿರಾಜಿಸುವ ಸಹೋದರ ನಿರಾಕರಿಸದಿರೈ. ಭಾರತ ಭೂಮಿ ಜಯಿಸಿ ದುರಾಸ, ಜಯಿಸಿ ದುರಾಸ. ಕರೆಸಿಗನಿ ಅನುಜಾತರ, ಕರೆಸಿಗನಿ ಅನುಜಾತರ. ಕರೆಯನೆತ್ತು ಜಾತಿ ಪಡೆ ಸುಖಿಯಾಗುವೀರ, ಕರೆಯನೆತ್ತು ಜಾತಿ ಪಡೆ ಸುಖಿಯಾಗುವೀರ. ವೈರವನೆ ನೀಗಿ ಸೈರಣೆಯ ತಾಳೈ, ವೈರವನೆ ನೀಗಿ ಸೈರಣೆಯ ತಾಳೈ. ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿ ಚರಣ ಭರಿತ ವರಗುಣಯುತ ನಿಂತಿ ಮರೆಯೋದರೆಯೇ. ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಚರಣ ಭರಿತ ವರಗುಣಯುತ ನಿಲ್ಲಿಸಿ ಬರೆಯೋದರೆಯೇ. ಬಾಳೈ ಭಾರತ ಭೂಮಿ ಜಯಿಸಿ ದುರಾಸ. ಸಮಾನ ಶೌರ್ಯ ಸಾಹಸ ವಿರಾಜಿಸುವ ಸಹೋದರ ನಿರಾಕರಿಸದಿರೈ. ಭಾರತ ಭೂಮಿ ಜಯಿಸಿ ದುರಾಸ, ಜಯಿಸಿ ದುರಾಸ.
ಭಾವ, ಈ ನಿನ್ನ ಗುರು ಹಿರಿಯರು ಬಂಧು ಬಳಗದವರನ್ನೊಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇಡೀ ಕುರುಕುಲವನ್ನೇ ನಾಶ ಮಾಡಲು ಹೊರಟಿರುವಿಯಾ? ದಾನವ ವಿಜಯ ಯದುಪತಿಯು ಪಾಂಡವರ ಸಲುವಾಗಿ ಅಲ್ಲ, ಮತ್ತಾರ ಸಲುವಾಗಿ ನಿಮ್ಮೆಲ್ಲರ ಸಲುವಾಗಿ, ಮುಂಬರುವ ಭೀಷಣ ಯುದ್ಧದ ಸಲುವಾಗಿ, ಮಾನವ ಕೋಟಿಯನ್ನು ಉದ್ಧರಿಸುವ ಸಲುವಾಗಿ ಭಿಕ್ಷೆ ಬೇಡುವೆನು, ಸಂಧಿ ಭಿಕ್ಷೆ ಪ್ರದಾನ ಮಾಡಿಕೋರುವೇಶ್ವರ. ಇದರಲ್ಲಿ ನನ್ನ ಅಪರಾಧವಾದರೂ ಏನು ಕೃಷ್ಣ? ರಾಜ್ಯ ಕೋಶಾದಿ ಪಾಂಡವರು ಜೂಜಾಡಿ ಸಕಲ ಸಂಪತ್ತನ್ನು ಕಳೆದು ನನ್ನ ತಪ್ಪಿ ಸತ್ಯ ಪರಿಪಾಲನೆಗಾಗಿ ವನವಾಸಕ್ಕೆ ಹೋಗಿದ್ದು ಅಧರ್ಮದ ಕಾರ್ಯವೇ? ಹೇಳುವೆನು ಕೇಳು ಕೃಷ್ಣ. ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನೆ ಹೊರತು ಮತ್ತಾರಿಂದಲೂ ಸಾಧ್ಯವಿಲ್ಲ. ಪಾಂಡವರು ಶಾಸ್ತ್ರ ಧರ್ಮ ವಿಹುದೇ ಆ ಏಡಿ ಪಾಂಡವರ ಕೃಷ್ಣ ಶಾಸ್ತ್ರ ಧರ್ಮ ವಿಹುದೇ ಆ ಏಡಿ ಪಾಂಡವರು ರೂಢ್ಯವಗಳಂದು ಶ್ರೇಷ್ಠರೆನಿಪರೈ ಮೂಢತನವಿದಲ್ಲದೆ ಈ ಸಂಧಿಯ ಬಯಕೆ, ಮೂಢತನವಿದಲ್ಲದೆ ಈ ಸಂಧಿಯ ಬಳಕೆ ಅರಿತು ನೀರೆಲ್ಲವ ಭ್ರಾಂತಿ ಮೂಡಿಪೆಯ ಮುಕುಂದ ಭ್ರಾಂತಿ ಮೂಡಿಪೆಯ ಮುಕುಂದ. ಕೃಷ್ಣ ಪಾಂಡವರಿಗೆ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಜೀವನ. ಧರ್ಮ ಬೀರುಗಳಾದ ಅವರ ಕೈಯಲ್ಲಿ ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನ ನನ್ನಿಂದ ಆಗದು. ಯುದ್ಧದ ಭಯವನ್ನು ತೋರುವಿಯ ಜನಾರ್ದನ? ಯುದ್ಧವು ಕ್ಷತ್ರಿಯ ಧರ್ಮ, ಕಾಮ, ಮೋಕ್ಷ ಜೀವನದ ಏಕ ಮಾತ್ರವಿದೆಯ. ಕ್ಷತ್ರಿಯನೆಂದಿಗೂ ಭಯಪಡಲಾಗದು, ಭಯಪಡುವುದಿಲ್ಲ. ನಾನು ದುರ್ಯೋಧನ, ನಿನ್ನ ಅಭಿತವು ಹಿದ್ದವೇ ಆದರೆ ನೀನು ಅದನ್ನೇ ಹೊಂದುವೆ. ಬೇಡೈ ದುಡುಕಿದು ತರವೇನ ದುರ್ಯೋಧನ, ಬೇಡೈ ದುಡುಕಿದು ತರವೇನ ದುರ್ಯೋಧನ. ಯುದ್ಧದ ಭಯವ ತೋರಿಸಲು ಬಂದವನು ನಾನಲ್ಲ. ಬಾವಾ, ಇಂದು ಇದರಿಂದ ನಿನಗೆ ಬದಗುವುದು ಕುರುವಂಶವನ್ನು ರಕ್ಷಣೆ ಮಾಡೈ. ದುರ್ಯೋಧನ ಭೀಷ್ಮ ದ್ರೋಣಾದಿ ಕುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿಯು ಶ್ರೇಯಸ್ಸು ಎಂದಿಗೂ ಲಭಿಸುವುದು ದುರ್ಯೋಧನ. ಅದು ನಿನ್ನ ಭ್ರಮೆ. ಕೆಟ್ಟರು ಸರಿಯಾಗಿ ಕಟ್ಟ ಕಡೆಯದಾಗಿ ಕಾಡಿಗಟ್ಟಬೇಕೆಂದು ಪಟ್ಟು ಹಿಡಿದ ಕೆಚ್ಚದೆಯ ಕಟ್ಟಾಳು ಈ ಕೌರವೇಶ್ವರನ ಕೆಡಕಿ ಹೇಗೆ ಆಗಿ ನಕ್ಕಳಲ್ಲ. ಆ ನಿನ್ನ ಪಾಂಡವರ ಸತಿ ಅಂದೇ ತೊಟ್ಟೆನು. ಭೂತ ಪೇತಗಳಿಗೆ ಪ್ರಿಯನಾದ ಭೂತನಾಥೇಶ್ವರನೇ ಕೇಳು. ಕದನದಲ್ಲಿ ಕಾಲ್ಕೆರು ನಿಂತರೂ ಸರಿಯೇ. ಕಲಿವಂಶದಿಂದ ನಿರ್ಮಿತವಾದ
ರಕ್ತ ಸಿಂಹಾಸನವು ರಕ್ತದ ಮಡಿಯಲ್ಲಿ ಕೊಚ್ಚಿಕೊಂಡು ಹಾದುರುತ್ತದೆ. ಹಸ್ತಿನಾವತಿಯ ಚಕ್ರೇಶ್ವರನ ನಾನು ಮಶರದ ಮಣ್ಣಲ್ಲಿ ಮಣ್ಣಿಡು ಹೋದರೂ ಸರಿಯೇ. ಛಲವನ್ನು ಬಿಡೆ, ನೆಲವನ್ನು ಕೊಡ. ಕೇಳು ಮುರಕರಿಗೆ ಹಠ ಮಾಡಿ ಗೆಲ್ಲಲಿಯದೆ ರಾಜ್ಯವ. ಕೇಳು ಮುರಕರಿಗೆ ಹಠ ಮಾಡಿ ಗೆಲ್ಲಲಿಯದೆ ರಾಜ್ಯವ. ಛಲವನ್ನು ಬಿಡನು ನೆಲವನ್ನು ಕೊಡನ. ಛಲವನ್ನು ಬಿಡನು ನೆಲವನ್ನು ಕೊಡನ. ಛಲವ ಜಯಿಸಿ ಗಣಮುದೋನ. ಛಲವ ಜಯಿಸಿ ಗಣಮುದೋನ. ಕೊಡುವುದಿಲ್ಲವೋ ರಾಜ್ಯ ಪಾಡೆಯ ಮಾತಿರುವುದು ರಾಜ್ಯದೊಳು ಬಿಡುವುದಿಲ್ಲವೋ ರಾಜ್ಯ. ಹಾಕೊಂಡು ನನ್ನರರು ಎನ್ನೊಡನೆ ಯುದ್ಧವ ಹಾಕೊಂಡು ನನ್ನರು ಎನ್ನೊಡನೆ ಯುದ್ಧವ ಮಾಡಿ ಎಲ್ಲಲ್ಲಿ ರಾಜ ನೋಡಿ ಕೊಳ್ಳುವೆನ. ಮಾಡಿ ಎಲ್ಲಲ್ಲಿ ರಾಜ ನೋಡಿ ಕೊಳ್ಳುವೆನ. ಕೊಡುವುದಿಲ್ಲವೋ ರಾಜ್ಯ ಗಾಡಿಯ ಮಾತಿದು ದೂರಾತ್ಮದೊಳು ಬಿಡುವುದಿಲ್ಲವೋ ರಾಜ್ಯ. ಕೊಡುವುದಿಲ್ಲವೋ ರಾಜ್ಯ ಬಿಡುವುದಿಲ್ಲವೋ ರಾಜ್ಯ. ರಾಜ್ಯವನ್ನು ಬಯಸುವುದಾದರೆ ಅದು ದೊರಕುವುದು ರಣರಂಗದಲ್ಲಿ, ಶಸ್ತ್ರಾಸ್ತ್ರಗಳ ಸ್ಪಂದನದಲ್ಲಿ. ಈ ಗೌರವದೊಂದಿಗೂ ಶಸ್ತ್ರಾಸ್ತ್ರಗಳ ಸ್ಪಂದನದಲ್ಲಿ ವೀರ ರಕ್ತಿಕರ ಘೋರ ರಕ್ತದಲ್ಲಿ ಸತ್ತರ ಸಾಹಿತ್ಯ ಬದುಕಿದ ಅಖಂಡ ಸಾಮ್ರಾಜ್ಯ. ಯುದ್ಧದೊಂದಿಗೂ ಸಾಮ್ರಾಜ್ಯ ದೊರಕುವುದು. ಹೋಗು, ಆ ನಿನ್ನ ಪಾಂಡವರಿಗೆ ಸಲಕರಣೆಗಳನ್ನು ಅಡಿಪಡಿಸುವಂತೆ ತಿಳಿಸಿಬಿಡು. ಕತಿ ಬೇಡೈಸು ಯೋಧನನ್ನೇ ತೋರೀಗ ಖ್ಯಾತಿಗಳಳ್ತಾ ಇರಲೇ. ಕತಿ ಬೇಡೈಸು ಯೋಧನನ್ನೇ ತೋರೀಗ ಖ್ಯಾತಿಗಳಳ್ತಾ ಇರಲೇ. ಅದಕ್ಕಿಂತ ಬದಲಿವೆ ಅದೇ ಮಾತ ಮಗಳುವೆ. ಅದಕ್ಕಿಂತ ಬದಲಿವೆ ಅದೇ ಮಾತ ಮಗಳುವೆ. ಕುಲಹೀನ ಕುಲವ ಮರದೆಯ ಕರೆಯಲು ಕರೆಯದೆ ಬಿಡಲಿಲ್ಲ. ಕುಲಹೀನ ಕುಲವ ಮರದೆಯ ಕರೆಯಲು ಕರೆಯದೆ ಬಿಡಲಿಲ್ಲ. ಕತಿ ಬೇಡೈಸು ಯೋಧನನ್ನೇ ತೋರೀಗ ಖ್ಯಾತಿಗಳಳ್ತಾ ಇರಲೇ. ಕದನದಲ್ಲಿ ನಿನ್ನ ಮದವ ನಡಗಿಪೆ. ಕದನದಲ್ಲಿ ನಿನ್ನ ಮದವ ನಡಗಿಪೆ. ಚತುರರವರು ಮರುಳೇ ಮಂದ ಮತಿಯದೆ ಮುಂದನರಿಯದೆ. ಮಂದ ಮತಿಯದೆ ಮುಂದನರಿಯದೆ. ನೊಂದು ಕವಾ ಪಡುವೆ ನೊಂದು ಕವಾ ಪಡುವೆ. ಸಾರು ನಾ ಸೈಸೈ ನಿನ್ನ ಮೋಸ. ಸಾರು ನಾ ಸೈಸೈ ನಿನ್ನ ಮೋಸ. ಸರಿಸಬಲ್ ಅವರಾರಿದ ಸರಿಸಬಲ್ಲವರಾರೋ. ಪರಮ ಪುರುಷನೆಂಬ ಬಿರುದನ್ನು ಪಡವಿಯು ಅಡಗಿದೆ ಎದುಕನ್ನೆ. ಪರಮ ಪುರುಷನೆಂಬ ಬಿರುದನ್ನು ಪಡವಿಯು ಗಡಪಿಗೆ ಎಡುಕನ್ನೆ. ಕದಿ ಬೇಡೈಸು ಯೋಧನನ್ನೇ ತೋರೀಗ ಖ್ಯಾತಿಗೊಳ್ಳಳ್ತಾ ಇರಲೇ. ಕದಿ ಬೇಡೈಸು ಯೋಧನ ತೋರೀಗ ಖ್ಯಾತಿಗೊಳ್ಳಳ್ತಾ ಇರಲೇ. ಸೈರನೆ ಸೈರನೆ ಸೈರನೆ. ಕಡೆಗೂ ನನ್ನ ಮಾತನ್ನು ತಿರಸ್ಕರಿಸಿ ಬಿಟ್ಟೆಯ ಕುರುಕುಲದ ಕಳಂಕ ಸ್ವರೂಪನೇ. ಪುರಸ್ಕರಿಸಲಾರ ಸಂದೇಶವನ್ನು ತಿರಸ್ಕರಿಸುವುದು ಅನುಚಿತವೇ? ಯದುಕುಲದ ಕಳಂಕ ಸ್ವರೂಪ. ದುರ್ಯೋಧನ, ನಿನ್ನ ವರ್ತನೆ ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ಅದನ್ನು ನೀನೇ ನಿರ್ಣಯಿಸಬಹುದಾಗಿತ್ತಲ್ಲ. ಅದು ಯಾರು ನಿರ್ಣಯಿಸಬೇಕಾಗಿಲ್ಲ. ನಾನಾಗಲೇ ನಿರ್ಣಯಿಸಿ ಮುಖ್ಯ ಸಲಹೆಯನ್ನೇ ಕೊಟ್ಟಿದ್ದೇನೆ. ಓಹೋ, ಯಾರಿಗೋ? ಗೌರವೇಶ್ವರನಿಗೆ. ಏನೆಂದು? ಅದು ನನ್ನ ಬಾಯಿಂದ ಕೇಳಬೇಕೆ? ಸಾರ್ವಭೌಮ ಓಂ. ಶಕುನಿ ನಮ್ಮ ಸಗುನಿ ಮಾವನವರಲ್ಲಿ ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂಬ ಸಲಹೆಯನ್ನು ನನಗೆ ಕೊಟ್ಟಿರುವ. ಓಹೋ, ಶಕುನಿ ಮಾವನವರ ಸಲಹೆ ಅಂದ ಮೇಲೆ ಅದು ಅದ್ಭುತವಾಗಿಯೇ ಇರಬೇಕು. ಹೌದು ಹೌದು.
ಅದು ಅದ್ಭುತವಾಗಿದೆ. ನಿನ್ನ ಅದ್ಭುತವಾದ ರಾಯಭಾರಕ್ಕೆ ಅದ್ಭುತ ಸತ್ಕಾರವಿದು. ಶಕುನಿ ಮಾವನವರೇ, ನಿಮ್ಮ ಅದ್ಭುತ ಕಾರ್ಯವನ್ನು ನಾನು ಅದ್ಭುತಕಾರನಾಗಿಯೇ ಸ್ವೀಕರಿಸುತ್ತೇನೆ. ಸ್ವೀಕರಿಸು, ಚಂದ್ರವಾಗಿ ಸ್ವೀಕರಿಸು. ಸಹೋದರ ದುಶ್ಯಾಸನ, ಬಂಧಿಸು ಈ ಕೃಷ್ಣನನ್ನ. ಯಾರನ್ನು ಬಂಧಿಸುವಿರೋ ಮಂದಮತಿಗಳಿರ. ನಿನ್ನ ಅಂಗಗಳನ್ನು ಬಂಧಿಸಿ ನಿನ್ನ ದುಡುಕುತನಕ್ಕೆ ತಕ್ಕ ಬುದ್ಧಿಯನ್ನು ಕಲಿಸಲು. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಗಿಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಿಂಬಿಸಲು ಇಚ್ಛಿಸಿದಂತೆ ನನ್ನನ್ನು ಬಂಧಿಸಲು ಇಚ್ಛಿಸುವಿರಾ? ಹಾಗಾದರೆ ಬಂಧಿಸಿ ನೋಡೋಣ. ಎಲ್ಲ ಯೋಗ ಮಾಯೆ ಜಾಗೃತವಾಗಿ. ಮಾಯೆ ಮಾಯೆ ಎಲ್ಲ ಮಾಯೆ.